ನಮಸ್ಕಾರ ವೀಕ್ಷಕರೆ, 6 PM ಲೈವ್ಗೆ ಸ್ವಾಗತ. ನೀವು ನೋಡ್ತಾ ಇದ್ದೀರಾ ಉಡುಪಿ ಸ್ಟುಡಿಯೋದಿಂದ ನೇರ ಪ್ರಸಾರ ಫಾಸ್ಟ್ಯಾಗ್ ಯಾಕೆ. ಎಸ್, ಡಿಸೆಂಬರ್ 1 ಎಲ್ಲ ಟೋಲ್ ಗೇಟ್ಗಳಲ್ಲೂ ಸಹ ಫಾಸ್ಟ್ಯಾಗನ್ನು ಅಳವಡಿಸಲಾಗ್ತದೆ. ಫಾಸ್ಟ್ಯಾಗ್ ಕಡ್ಡಾಯ. ಒಂದು ವೇಳೆ ಫಾಸ್ಟ್ಯಾಗ್ ಸೌಲಭ್ಯ ಪಡೆದ ವಾಹನಗಳು ನಿಗದಿತ ಟೋಲ್ ಶುಲ್ಕದ 2 ಶುಲ್ಕವನ್ನು ನೀಡಬೇಕಾಗ್ತದೆ. ಆದ್ದರಿಂದ ಡಿಸೆಂಬರ್ 1 ಫಾಸ್ಟ್ಯಾಗನ್ನು ಕಡ್ಡಾಯ ಮಾಡಲಾಗಿದೆ. ಎಸ್, ಇದರ ಬಗ್ಗೆ ನಾವು ಇಂದಿನ ಚರ್ಚೆಯನ್ನು ಕೂಡ ಮಾಡಲಿದ್ದೇವೆ. ಇಂದಿನ ನಮ್ಮ ಕಾರ್ಯಕ್ರಮದಲ್ಲಿ ವಿಶೇಷ ಅತಿಥಿಯಾಗಿ ರಮೇಶ್ ಬಾಬು, ಮ್ಯಾನೇಜರ್ ಟೆಕ್ ಮಂಗಳೂರು, ನಮ್ಮ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಸರ್, ನಿಮಗೆ ನಮ್ಮ ಕಾರ್ಯಕ್ರಮಕ್ಕೆ ಸ್ವಾಗತ. ಹಾಗೆ ಇನ್ನೊಬ್ಬರು ಅತಿಥಿಗಳು ಕೂಡ ಇದ್ದಾರೆ, ವಿನಯ್ ಕುಮಾರ್ ಕಬ್ಯಾಡಿ, ಮಾಜಿ ಸದಸ್ಯರು, ಪಟ್ಟಣ ಪಂಚಾಯತ್ ಸಾಲಿಕ್ರಮ. ಸರ್, ನಿಮಗೂ ಕೂಡ ನಮ್ಮ ಕಾರ್ಯಕ್ರಮಕ್ಕೆ ಸ್ವಾಗತ. ಹಾಗೆ ಇನ್ನೊಬ್ಬರು ಅತಿಥಿಗಳು ಕೂಡ ನಮ್ಮ ಜೊತೆ ಇದ್ದಾರೆ, ರಮೀಜ್ ಹುಸೇನ್ ಅಂತ, ಉದ್ಯಮಿ ಅವರು ಪಡುಬಿದ್ರಿ ಅಂತ ಬಂದಿದ್ದಾರೆ. ಸರ್, ನಿಮಗೆ ನಮ್ಮ ಕಾರ್ಯಕ್ರಮಕ್ಕೆ ಸ್ವಾಗತ. ಎಸ್, ಡಿಸೆಂಬರ್ ಈಗ ಒಂದು ಗೊತ್ತಾಗಿರ್ಬೋದು ಎಲ್ರಿಗೂ, ಡಿಸೆಂಬರ್ 1 ಫಾಸ್ಟ್ಯಾಗ್ ಅನ್ನೋದು ಕಡ್ಡಾಯ ಅನ್ನೋದು ಸಾಕಷ್ಟು ಜನರು ಹೇಳ್ತಿದ್ದಾರೆ. ಕೆಲವರು ಜನರಿಗೆ ಒಂದು ಇನ್ಫಾರ್ಮೇಶನ್ ಸಹ ಸಿಗ್ತಾ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಹಾಗಾದ್ರೆ ಇಂದಿನ ನಮ್ಮ ಕಾರ್ಯಕ್ರಮದಲ್ಲಿ ಸರ್ ಇದ್ದಾರೆ, ರಮೇಶ್ ಬಾಬು ಸರ್ ಇದ್ದಾರೆ. ನಾ ಕೇಳ್ಬೇಕು ಸರ್ ನಿಮ್ಮನ್ನ, ಫಾಸ್ಟ್ಯಾಗ್ ಅಂತ ಹೇಳಿದ್ರೆ ಏನು? ಫಾಸ್ಟ್ಯಾಗ್ ಅಂತಂದರೆ ನಿಮಗೆ ಈ ಹಿಂದೆ ನಾವು ಟೋಲಲ್ಲಿ ಹೋಗಿ ನೀವು ಕ್ಯೂನಲ್ಲಿ ನಿಂತ್ಕೊಂಡು ಒಬ್ಬರಾದ್ಮೇಲೆ ಒಬ್ಬರು ದುಡ್ಡು ಕೊಟ್ಟು ಒಬ್ಬರಿಗೆ ಅಟ್ಲೀಸ್ಟ್ ಒಂದು 70-80 ಒಂದು ನಿಮಿಷ ಆಗ್ತಿತ್ತು. ಈ ಕ್ಯೂನಲ್ಲಿ ನಿಲ್ಲೋದ್ರಿಂದ ನಿಮ್ಮ ಸಮಯ ಹಾಳಾಗ್ತಿತ್ತು, ನಿಮ್ಮ ಡೀಸೆಲ್ ಪೆಟ್ರೋಲ್ ಬರ್ನ್ ಆಗ್ತಿತ್ತು, ಮತ್ತು ನಿಮ್ಮ ರೀಚ್ ಆಗೋ ಜಾಗಕ್ಕೆ ಲೇಟಾಗಿ ಹೋಗ್ತಿದ್ರಿ. ಈಗ ಫಾಸ್ಟ್ಯಾಗ್ ಆಗೋದ್ರಿಂದ ನಿಮ್ಗೆ ಏನು ಅಡ್ವಾಂಟೇಜ್ ಅಂತಂದರೆ, ನೀವು ಓದ್ ಕೂಡಲೇ ನಮ್ಮದು ಸ್ಕ್ಯಾನರ್ ಬಾರ್ ಕೋಡ್ ಸ್ಕ್ಯಾನಿಂಗ್ ಇರ್ತದೆ, ಆ ಸ್ಟಿಕ್ಕರ್ ಟ್ಯಾಗ್ನ ನೀವು ನಿಮ್ಮ ಫ್ರಂಟ್ ಗ್ಲಾಸ್ಗೆ ಒಳಗಡೆಯಿಂದ ಅಂಟಿಸಿದ್ರೆ ಅದು ನಿಮ್ಮ ಲೈನಿಗೆ ಓದ್ ಕೂಡಲೇ ಸ್ಕ್ಯಾನ್ ಆಗಿ ಕೂಡಲೇ ಬ್ಯಾರಿಯರ್ ಓಪನ್ ಆಗ್ತದೆ, ನೀವು ಸರಾಗಿ ಹೋಗ್ಬೋದು. ಮತ್ತು ಟೋಲಲ್ಲಿ ಯಾವುದೇ ಕ್ಯೂ ಅಥವಾ ವಾಹನದ ಕಂಜೆಷನ್ಸ್ ಇರೋದಿಲ್ಲ, ಮತ್ತು ನಿಮಗೆ ಟೈಮು ಉಳಿತದೆ, ಡೀಸೆಲ್ಲು ಪೆಟ್ರೋಲು ಉಳಿತದೆ. ಸೊ ಇದು ತುಂಬ ಅನುಕೂಲ, ಪಬ್ಲಿಕ್ಗೆ ತುಂಬ ಅನುಕೂಲ ಆಗಿರ್ತದೆ. ಸರ್, ವಿನಯ್ ಕುಮಾರ್ ಸರ್, ಇದೊಂದು ಹೊಸ ರೂಲ್ಸ್ ಬಂದಿದೆ ಫಾಸ್ಟ್ಯಾಗ್ ಅನ್ನೋದು ಕಡ್ಡಾಯ ಅಂತ ಹೇಳ್ತಾ ಇದ್ದಾರೆ, ಇದ್ರ ಬಗ್ಗೆ ನೀವು ಏನು ಹೇಳ್ತೀರಾ, ಒಪ್ಕೊಳ್ತೀರಾ ಈ ರೂಲ್ಸನ್ನು? ಹಿಂದಿನಿಂದಲೂ ಏನಾಗಿದೆ ಗೊತ್ತುಂಟ ಮೇಡಮ್, ನಾವು ಈ ಖಾಸಗೀಕರಣ ಮತ್ತು ಸರ್ಕಾರದಿಂದ ನಡೆಸಲ್ಪಡ್ತಕ್ಕಂಥ ಎಲ್ಲ ಯೋಜನೆಗಳಂತ ಏನಿದೆ, ಒಂದೊಮ್ಮೆ ಸರ್ಕಾರದ ಯೋಜನೆಗಳು ಒಂದು ಕಡೆಯಲ್ಲಿ ಎಲ್ಲೋ ಒಂದು ಕಡೆ ನಾಗರಿಕರಿಗೆ ಸರಿಯಾಗಿ ತಲುಪ್ತಿಲ್ಲ ಅಂತ ಹೇಳೋ ಉದ್ದೇಶದಿಂದ ನಾವು ಖಾಸಗೀಕರಣಕ್ಕೆ ಹೋಗಿಬಿಡ್ತೇವೆ. ಈ ಸರ್ಕಾರ ಮತ್ತು ಖಾಸಗೀಕರಣದ ಒಟ್ಟಿಗೆ ತಗೊಳ್ಳುವಾಗ ಹಲವಾರು ಗೊಂದಲಗಳು ಆರಂಭ ಆಗ್ತದೆ. ಐ ಆಮ್ ಗೋಯಿಂಗ್ ಬ್ಯಾಕ್ ಫಾರ್ 2007 ವೆನ್ ದ ನವಯುಗ ಪ್ರಾಜೆಕ್ಟ್ ಇಸ್ ಸ್ಟಾರ್ಟೆಡ್. ಓಕೆ, ನಾವು ಒಂದಷ್ಟು ಪ್ರತಿಭಟನೆ ಮಾಡಿದ್ದೇವೆ ಆವಾಗ. ಏನು ಅಂತ ಹೇಳಿದರೆ, ನಮ್ಮ ಏರಿಯಾದಲ್ಲಿರುವಂಥ NH ಹೈವೇ ಏನಿದೆ, ಸಿಟಿ ಮಧ್ಯದಲ್ಲಿ ಹೋಗುವಾಗ ನಮಗೆ ಆದಷ್ಟು ತೊಂದರೆಗಳಾಗ್ತದೆ. ಈಗ 3 ಕಿಲೋಮೀಟ್ರಿಗೆ ನಾವು ಯೂಟರ್ನ್ ತಗೋತೀವಿ ನಾವು, ಸರಿಯಾ? ಆಗ ನೀವು ಇದನ್ನೇ ಅಗಲ ಮಾಡಿ NH ನ ನಿಮ್ಮ ರೈಲ್ವೆ ಟ್ರ್ಯಾಕ್ ಹತ್ರ ಮಾಡಿ ಅಂತ ಹೇಳುವಂಥದ್ದು ಒಂದಷ್ಟು ಜನಗಳು ನಾವು ಸಾಲಿಗ್ರಾಮದಲ್ಲೆಲ್ಲ ಒಂದಷ್ಟು ಪ್ರತಿಭಟನೆ ಮಾಡಿದ್ದು. ಸರ್ ಮೇ ನೋ ಅಬೌಟ್ ದ್ಯಾಟ್. ಸೋಮಶೇಖರ್ ಶೆಟ್ಟರು, ಅಲ್ಲಿ ಒಂದಷ್ಟು ಸಾಲಿಗ್ರಾಮದ ಒಂದಷ್ಟು ವರ್ತಕರು, ನಾವು ಎಲ್ಲ ಕಡೆ ತಿರುಗ್ಲಿಕ್ಕೆ ಹೋಗಿತ್ತಾವಾಗ. ಈ NH ನ ಇಲ್ಲಿ ಇಟ್ ಈಸ್ ನಾಟ್ ಅನ್ ಅಪ್ಲಿಕಬಲ್. ಸೆಕೆಂಡ್ ಥಿಂಗ್ ಈಸ್, ನೀವು ಏನು ಪ್ರಾಜೆಕ್ಟ್ ಮಾಡ್ತಾ ಇದ್ದೀರಿ ಅದನ್ನು ಸಾರ್ವಜನಿಕರಿಗೆ ತಿಳಿಸಿ ಹೇಳಿ. ನೀವು ಏನೇನು ಮಾಡ್ತಾ ಇದ್ದೀರಿ, ಎಲ್ಲಿ ಅದನ್ನು ಬೈಪಾಸಲ್ಲಿರುವಲ್ಲಿ ಎಲ್ಲಿ ರಸ್ತೆ ಕೊಡ್ತಾ ಇದ್ದೀರಿ, ನೀವು ಕೋಟದಲ್ಲಿ ಮಾಡಿದಾರಲ್ಲ ಸರ್, ಅದಕ್ಕೆ ಏನಂತಾರೆ, ಅದಕ್ಕೆ ಹೈಯಿಂದ ಹೋಗ್ತದೆ ಫ್ಲೈಓವರು, ಇದನ್ನೆಲ್ಲ ಸಾರ್ವಜನಿಕರಿಗೆ ನೀವು ತಿಳಿಸಿ ಹೇಳಿ, ಆಮೇಲೆ ಪ್ರಾಜೆಕ್ಟ್ ಮಾಡಿ ಅಂತ. ಆಗ ರಸ್ತೆಗಳು ತುಂಬ ಕಂಜೆಸ್ಟೆಡ್ ಆಗಿತ್ತು, ಜಖಮಾಗಿತ್ತು, ಜನರಿಗೆ ಒಂದು ಒಳ್ಳೆ ರಸ್ತೆ ಬೇಕಿತ್ತು. ಈ ಸರ್ಕಾರದ ಮತ್ತು ಏನು ಈ ಕಂಪನಿ ಇದೆಲ್ಲ, ಈ ಒಡಂಬಡಿಕೆಗಳ ಬಗ್ಗೆ ಸಾರ್ವಜನಿಕರಿಗೆ ಸರಿಯಾದ ಮಾಹಿತಿ ಇರಲಿಲ್ಲ. ಅವ್ರು ಕೊಟ್ಟಿರ್ಬೋದು ಅಥವಾ ನಾವು ತಿಳ್ಕೊಂಡಿರಲೋ ನನಗೆ ಗೊತ್ತಿಲ್ಲ, ಬಟ್ ಸರಿಯಾದ ಒಂದು ಮಾಹಿತಿಗಳು ಇರಲಿಲ್ಲ ಆವಾಗ. ಆವಾಗ ಪ್ರತಿಭಟನೆ ನಡೀಲಿಲ್ಲ ಯಾಕಂತೇಳಿದ್ರೆ ರಸ್ತೆ ಬೇಕು ನಮಗೆ ಅಂತ. ಎಲ್ಲರೂ ಒಪ್ಪಿದ್ರು, ಇದು ಪೇಪರಲ್ಲೂ ಬರುತ್ತೆ, ಒಳ್ಳೆ ರಸ್ತೆ ಆದರೆ ಸಹಿ ಅಂತ ಎಲ್ಲ ಒಪ್ಪಿಬಿಟ್ಟಿದ್ದೀವಿ. ನಾವು ಈಗ ಮಾಡ್ತಾ ಇದ್ದೀವಿ ಪ್ರತಿಭಟನೆ ಅದು ಇದು ಅಂತ. ನಿಜವಾಗಿ ಐ ಡೋಂಟ್ ನೋ ವೇರ್ ವಿ ಆರ್ ಗೋಯಿಂಗ್ ಟು ಸಕ್ಸಸ್, ಐ ಡೋಂಟ್ ನೋ. ಬಟ್ ಈ ಕಂಪನಿಯವರು ನಮ್ಮನ್ನು ಹಾದಿ ತಪ್ಪಿಸ್ತಾರಂತಲ್ಲ, ಎಲ್ಲರೂ ಲಾಭಕ್ಕಾಗೇ ಮಾಡ್ತಾರೆ ಮೇಡಮ್. ಮೇ ಬಿ ಅದ ರೆಪ್ರೆಸೆಂಟೇಟಿವ್, ಮೇ ಬಿ ದ ಕಂಪನಿ, ಹೂವೇರ್ ಇಟ್ ಮೇ ಬಿ, ಅವನಿಗೆ ಲಾಭಕ್ಕಾಗಬೇಕು ಅಂದೇ ಮಾಡ್ತಾನೆ ತಾನೇ. ಅಲ್ಲಿ ಕೆಲವನಿಗೆ ನಷ್ಟ ಆಗ್ತದೆ, ಕೆಲವನಿಗೆ ಲಾಭ ಆಗ್ತದೆ. ನಷ್ಟ ಆದಾಗ ಪಬ್ಲಿಕ್ ಹೋಗ್ತಾರೆ, ಲಾಭ ಆಗಲಿಲ್ಲ ಅಂತ ಕಂಪನಿಯವ್ರಿಗೆ ಹೋಗ್ತಾರೆ.
ಆದ್ದರಿಂದ ಇದೆಲ್ಲ ಗೊಂದಲಗಳು ಯಾಕಂದರೆ ನಾವು ಇವ್ರ ಹತ್ರ ಸಿಲ್ಕ್ ಹಾಕೊಂಡಾಯ್ತು. ಐ ಆಮ್ ನಾಟ್ ಎ ಪ್ರೆಜುಡಿಸ್ ಅಬೌಟ್ ದಿಸ್ ಆಫೀಸರ್, ಆ್ಯಕ್ಚುಲಿ ಐ ಆಮ್ ಸಿಂಪದಿ ಅಬೌಟ್ ಹಿಮ್, ಬಿಕಾಸ್ ನಾವು ಏನಾದರೂ ನವಯುಗದವ್ರ ಮೇಲೆ ಗನ್ ಹಿಡಿತೀವಿ, ಅವ್ರು ಹೋಗಿ ಡಿ ಸಿಗೆ ಹೇಳ್ತಾರೆ, ಡಿ ಸಿ ಅವ್ರು ನಮ್ಮನ್ನು ಕಾಂಪ್ರಮೈಸಿಗೆ ಬರ್ತಾರೆ. ಮೊನ್ನೆ ಮೊನ್ನೆ ಸಂತೆ ಕಟ್ಟೆಲ್ಲ ಆಗಿದೆ, ಅಲ್ಲಿನ ಪರಿಸ್ಥಿತಿ ಹರೋಹರ, 7-8 ಆಕ್ಸಿಡೆಂಟ್ ಆಗಿದೆ ಅಲ್ಲಿ. ಆ್ಯಕ್ಚುಲಿ ಅಲ್ಲಿ ಫ್ಲೈಓವರ್ ಬೇಕಿತ್ತು, ಬೇರೆ ಕಡೆಯಲ್ಲೇ ಮಾಡಿದ್ದಾರೆ. ಎಷ್ಟು ಹೆಣಗಳು ಬಿದ್ದವು. ಒಂದು ದಿವಸ ಬಂದರು, ಕಂಪ್ನಿಯವ್ರು ಬಂದರು, ಮ್ಯಾನೇಜರ್ ಬಂದರು, ಎಲ್ಲ ಜನರ ಹತ್ರ ಹೇಳಿದರು, ಅದೇ ರೀತಿ ಆಗ್ತಾ ಇದೆ. ಸೊ ಐ ಡೋಂಟ್ ಥಿಂಕ್ ದಿ ಫಾಸ್ಟ್ಯಾಗ್ ಇದೆಲ್ಲವೂ ಕಂಪನಿಗೆ ಲಾಭ ಆಗ್ಬೋದು ಅಂತ ಅಂದ್ಕೊಂಡಿದ್ವಿ. ನಾಗರಿಕರಿಗೆ ಆಗಿಲ್ಲ ಅಂತ ನಾನು ಹೇಳಲ್ಲ, ಯಾಕಂದರೆ ಹೀ ಈಸ್ ಟೆಲಿಂಗ್ ದ್ಯಾಟ್ಸ್ ಸೇವಿಂಗ್ ಅವರ್ ಟೈಮ್ ಆ್ಯಂಡ್ ಫ್ಯೂಯಲ್ ಎವ್ರಿಥಿಂಗ್. ಬಟ್ ಎಲ್ಲರಿಗೂ ಫಾಸ್ಟ್ಯಾಗ್ ಮಾಡ್ಕೊಳ್ಳಿಕ್ಕೆ ಪ್ರಾಯಶಃ ಇಟ್ ಈಸ್ ಮೇ ಬಿ ಎ ಡಿಫಿಕಲ್ಟ್ ಆ್ಯಸ್ ಪರ್ ಮೈ ನಾಲೆಜ್, ಐ ಡೋಂಟ್ ನೋ. ಆದರೆ ಇದು ಎಷ್ಟು ಮಟ್ಟಿಗೆ ಸಕ್ಸಸ್ ಆಗ್ತದೆ, ಸಾರ್ವಜನಿಕರು ಇದನ್ನು ಎಷ್ಟು ಅಕ್ಸೆಪ್ಟ್ ಮಾಡ್ತಾರೆ, ಐ ಡೋಂಟ್ ನೋ ಆ್ಯಕ್ಚುಲಿ. ಸರ್ ರಮೇಶ್ ಸರ್, ರಮೇಶ್ ಸರ್, ಈಗಾಗಲೇ ಇಲ್ಲೂ ರೋಡ್ಗಳು ಸರಿ ಇಲ್ಲ ಅಂತ ಮಾತುಗಳು ಬರ್ತಾನೆ ಇರ್ತದೆ. ಅದ್ರ ಮಧ್ಯೆ ಡಿಸೆಂಬರ್ 1 ಫಾಸ್ಟ್ಯಾಗ್ ಅನ್ನೋದು ಕಡ್ಡಾಯ ಅನ್ನೋದು ಹೇಳ್ತಿದ್ದಾರೆ, ಇದ್ರ ಬಗ್ಗೆ ನೀವು ಏನು ಹೇಳ್ತೀರಾ ಸರ್? ಮೇಡಮ್, ಅದು ಫಸ್ಟ್ ಒಪಿನಿಯನ್ ನಂದು ಫಾಸ್ಟ್ಯಾಗ್ ಬಯ ಅಂತ ಹೇಳಿದ್ರೆ ಇಟ್ಸ್ ನಾಟ್ ಎ ಗುಡ್ ಐಡಿಯಾ ಅಂತ ಹೇಳಲಿಕ್ಕೆ ಬಯಸ್ತೇನೆ. ನನ್ನ ಪ್ರಕಾರ ಎಂತ ಕೇಳಿದ್ರೆ, ಫಸ್ಟ್ ಆಗಿ ಈ ಫಾಸ್ಟ್ಯಾಗ್ ಬಗ್ಗೆ ಜನರಿಗೆ ಮಾಹಿತಿ ಇಲ್ಲ. ಇದು ಏನಂತ ಜನರಿಗೆ ಮಾಹಿತಿ ಬರ್ತಾ ಇದೆ, ಇನ್ನು ಇನ್ಫಾರ್ಮೇಶನ್ ಇಲ್ಲ. ಅಲ್ಲಿ ಅವರವರ ಒಂದೊಂದು ಬ್ಯಾನರ್ ಹಾಕಿದ್ದಾರೆ, ಕೆಲವರಿಗೆ ಗೊತ್ತುಂಟು, ಕೆಲವರಿಗೆ ಗೊತ್ತಿಲ್ಲ. ನಮ್ದು ಇಂಡಿಯಾದಲ್ಲಿ ಹೇಗಂತ ಹೇಳಿದ್ರೆ, ಅರ್ಬನ್ ಲೆವೆಲ್ ಕಡಿಮೆ, ಅಲ್ಲಿ ವಿಲೇಜ್ ಪೀಪಲ್ಸ್ ಜಾಸ್ತಿ. ಅವ್ರಿಗೆ ಈ ಫಾಸ್ಟ್ಯಾಗು ಮತ್ತೆ ಈ ಡಿಜಿಟಲ್ ಇಂಡಿಯಾ, ಡಿಜಿಟಲ್ ಮನಿ, ಅದ್ರ ಬಗ್ಗೆ ಐಡಿಯಾ ಇರುವುದಿಲ್ಲ. ಸೊ ಫಸ್ಟಿಗೆ ಈ ಡಿಜಿಟಲ್ ಯಾವುದು ಡಿಜಿಟಲ್ ಕಾನ್ಸೆಪ್ಟ್ ಅನ್ನು ಗೌರ್ಮೆಂಟ್ ತರ್ತದೆ, ಅದ್ರ ಬಗ್ಗೆ ಫಸ್ಟಿಗೆ ಪೂರ್ವ ತಯಾರಿಯನ್ನು ಗೌರ್ಮೆಂಟ್ ಮಾಡಬೇಕು, ಜನರಿಗೆ ಮಾಹಿತಿ ತಲುಪಬೇಕು. ಈಗ ಇಮಿಡಿಯೇಟ್ ಆಗಿ ಡಿಸೆಂಬರ್ 1 ನೀವು ಫಾಸ್ಟ್ಯಾಗ್ ಮಾಡಿ ಅಂತ ಹೇಳಿದ್ರೆ ಜನರು ಯಾರು ಅದಕ್ಕೆ ರೆಡಿ ಇರೋದಿಲ್ಲ. ಈಗ ಇಮಿಡಿಯೇಟ್ ಆಗಿ ನೀವು ಫಾಸ್ಟ್ಯಾಗ್ ಅಪ್ಲೈ ಮಾಡಿ, ಈಗ ಫಾರ್ ಎಕ್ಸಾಂಪಲ್ ಟೋಲ್ ಗೇಟ್ ಹೆಜ್ಮಾಡಿಯಲ್ಲೇ ಆಗಿರ್ಬೋದು, ನಮಗೆ ಹೆಜ್ಮಾಡಿಯಿಂದ ಬರ್ತಿರೋರು ಹೆಜ್ಮಾಡಿಯಲ್ಲಿ ಅಂತ ಏನಿಲ್ಲ, ಈಗ ಫಾಸ್ಟ್ಯಾಗಿಗೆ ಇದು ಕೊಟ್ಟಿದ್ದಾರೆ. ಅಲ್ಲಿ ಯಾರಿಗೆ ಎಂತ ಕೊಡಬೇಕು, ಏನು ಮಾಡಬೇಕು, ಅವ್ರಿಗೆ ಸಹ ಗೊತ್ತಿರೋದಿಲ್ಲ. ಕೆಲವ್ರು ಹೇಳ್ತಾರೆ ಡೆಪಾಸಿಟ್ ಇರಬೇಕು, ಕೆಲವ್ರು ಹೇಳ್ತಾರೆ ಡೆಪಾಸಿಟ್ ಇಡಲಿಕ್ಕಿಲ್ಲ, ಕೆಲವ್ರು ಹೇಳ್ತಾರೆ 200 rupees ಅದಕ್ಕೆ ಡೆಪಾಸಿಟ್ ಪ್ಲಸ್ 150 ಫಾಸ್ಟ್ಯಾಗ್ ಚಾರ್ಜಸ್, ಮತ್ತು 100 rupees ಮಿನಿಮಮ್ ಚಾರ್ಜಸ್. ಸೊ 200, 150 + 100 ಟೋಟಲ್ 450 rupees ಅಟ್ ಎ ಟೈಮ್ ಹಾಕಬೇಕು. ಈಗ ಒಂದು 800 ವೆಹಿಕಲ್ ಪರ್ಚೇಸ್ ಮಾಡಿದವರು, ಅವರಿಗೆ ಅಟ್ ಎ ಟೈಮ್ ನೀವು 450 rupees ಕೊಡಿ ಅಂತ ಹೇಳಿದ್ರೆ ಆಗೋದಿಲ್ಲ. ಅದೇ ಅವ್ನು 450 rupees ಅವ್ನು ವಿದಿನ್ ಮಂತ್ ಅವ್ನು 3 times or 4 times ಹೋಗ್ಬೋದು, 3 times 4 times ಹೋಗುವಾಗ ಅವ್ನು ಕಟ್ಬೋದು. ಇದು ಹಾಗೆಲ್ಲ, ನೀವು ಫಾಸ್ಟ್ಯಾಗ್ ತೊಗೊಳ್ಳುವಾಗ 200, ಅದು ಯಾರಿಗೆ ಬೆನಿಫಿಟ್? ಅದು ಕಂಪ್ನಿಗೆ ಬೆನಿಫಿಟ್, ಈ ಬಿ ಓ ಟಿ ಪ್ರಾಜೆಕ್ಟಲ್ಲಿ ಮಾಡಿದವರಿಗೆ ಬೆನಿಫಿಟ್. ಎಂತ ಕೇಳಿದ್ರೆ ಗೌರ್ಮೆಂಟ್ ಆದವರಿಗೆ ಒಂದು ಬೆನಿಫಿಟ್ ಆಗಿ ಮಾಡುವಂಥದ್ದು ಒಂದು ಸ್ಕೀಮ್ ಇದು. ಪಬ್ಲಿಕ್ಗೆ ಯೂಸ್ ಆಗ್ಬೋದು, ಯಾವುದು ಈ ಲೈನಲ್ಲಿ ನಿಲ್ಲುವಂಥದ್ದು, ಆದರೆ ಅಲ್ಲಿ ಟೈಮ್ ವೇಸ್ಟ್ ಟೈಮ್ ಸೇವ್ ಆಗ್ಬೋದು. ಎರಡನೇ ಥಿಂಗ್ ಅಂತ ಹೇಳಿದರೆ, ಈಗ ಪ್ರೆಸೆಂಟಿಗೆ ಫಾಸ್ಟ್ಯಾಗ್ ಹೇಗೆ ವರ್ಕ್ ಆಗ್ತಾ ಉಂಟು ಅಂತ ಹೇಳಿದರೆ, ಅಲ್ಲಿ ಹೋಗಬೇಕು ಫಾಸ್ಟ್ಯಾಗ್, ಇದರ ಹತ್ರ ಒಂದು ಬ್ಯಾರಿಗೇಡ್ ಇಟ್ಟಿರ್ತಾರೆ, ಅದು ತೆಗಿಲಿಕ್ಕೆ ಒಬ್ಬನು ಬರಬೇಕು, ಅದಾದ ನಂತರ ವೆಹಿಕಲ್ ಹೋದ ನಂತರ ಅವ್ರು ಸ್ಕ್ಯಾನ್ ಮಾಡಬೇಕು. ಟೈಮ್ ಸೇವಿಂಗ್ ಎಲ್ಲಿ ಸಹ ಅಷ್ಟು ಗೊತ್ತಾಗ್ತಿಲ್ಲ. ಇನ್ನು ಇಂಪ್ಲಿಮೆಂಟೇಷನ್ ಹೇಗೆ ಮಾಡ್ತಾರೆ, ಬೇರೆ ಕಡೆಯಲ್ಲಿ ಹೇಗಿದೆ, ಆ ಟೈಪ್ ಮಾಡಿದರೆ ಏನಾದರೂ ಬೆನಿಫಿಟ್ ಆಗ್ಬೋದು ಅಂತ ನನ್ನ ಒಪಿನಿಯನ್ ಮೇಡಮ್. ಸರ್ ರಮೇಶ್ ಸರ್ ಅವ್ರು ಹೇಳ್ತಾರೆ, ಇನ್ನು ಸಹ ಕೆಲವೊಂದು ಜನರಿಗೆ ಇನ್ಫಾರ್ಮೇಶನ್ ಸಿಗ್ತಾ ಇಲ್ಲ ಅಂತ ಹೇಳ್ತಾರೆ, ಇದ್ರ ಬಗ್ಗೆ ನೀವೇನು ಹೇಳ್ತೀರಾ? ನಾವು ಪ್ರತಿಯೊಂದು ಟೋಲ್ ಪ್ಲಾಜಾದಲ್ಲಿ ಹ್ಯಾಂಡ್ ಬಿಲ್ಸ್ನ ಪ್ರತಿ 3 ಲ್ಯಾಂಗ್ವೇಜಲ್ಲಿ ಪ್ರತಿಯೊಬ್ಬರಿಗೂ ಕೊಡ್ತಾ ಇದ್ದೀವಿ, ಸೌಂಡ್ ಸಿಸ್ಟಮ್ ಹಾಕಿ ಅನೌನ್ಸ್ ಮಾಡ್ತಾ ಇದ್ದೀವಿ. ನಾವು ಮತ್ತು ಜನರಿಗೆ ಪ್ರತಿಯೊಬ್ಬರಿಗೂ ರೋಡ್ ಯೂಸರ್ಸ್ಗೆ, ರೋಡ್ ಯಾರು ಉಪಯೋಗಿಸ್ತಾರೆ, ವಾಹನಗಳಲ್ಲಿ ಹೋಗ್ತಾರೆ, ಅವರಿಗೂ ನಾವು ಎಜುಕೇಟ್ ಮಾಡ್ತಾ ಇದ್ದೇವೆ. ಮತ್ತು ಅಲ್ಲೇ ಟೋಲಲ್ಲೇ ಸೇಲ್ ಮಾಡ್ತಾಯಿದೆ. ಈಗ ನಿನ್ನೆಯಿಂದ ನಮ್ಮ ಮಂತ್ರಿಗಳು ಅನೌನ್ಸ್ ಮಾಡಿದ್ದಾರೆ, ಫ್ರೀ 0 ಫಾಸ್ಟ್ಯಾಗಿಗೆ 100 rupees ಟ್ಯಾಗಿಗೆ ದುಡ್ಡು ತೊಗೊಳ್ತಿದ್ರು, ಅದು ಇಲ್ಲ ಫ್ರೀಯಾಗೇ ಕೊಡ್ತಾ ಇದ್ದೀವಿ. ಅವ್ರು ಟ್ಯಾಗ್ ತೊಗೊಂಡೋಗಿ ಅದರಲ್ಲಿ ಅವರು ಹಣನ ಅವರ ಮೊಬೈಲಲ್ಲಿ ಮೈ ಫಾಸ್ಟ್ಯಾಗ್ ಆ್ಯಪ್ ಡೌನ್ಲೋಡ್ ಮಾಡಿಕೊಂಡು ಅವರು ಹಣ ಅದಕ್ಕೆ ಟ್ಯಾಗಿಗೆ ಹಾಕ್ಬೋದು, ಇಲ್ಲಾಂದರೆ ಅವರು ಮತ್ತೆ ಅವರ ಬ್ಯಾಂಕ್ ಅಕೌಂಟಿಂದನೂ ಲಿಂಕ್ ಕಾರ್ಗಳಿಗೆಲ್ಲ ಫಾಸ್ಟ್ಯಾಗ್ ಆಲ್ರೆಡಿ ಇದೆ. ನನ್ನ ಕಾರಿಗೆ ಫಾಸ್ಟ್ಯಾಗ್ ಇದೆ, ಇದು ಆಲ್ರೆಡಿ ಡಿಸೆಂಬರ್ 1 ಎಲ್ಲ ವೆಹಿಕಲ್ಸ್ ಸಹ ಕಂಪಲ್ಸ್ ಕಡ್ಡಾಯ ಮಾಡಿದೆ. ಮತ್ತೆ ಅದರಲ್ಲಿ ಇದೆ 2.5% ಕ್ಯಾಶ್ಬ್ಯಾಕ್ ಇದೆ. 2.5% ಕ್ಯಾಶ್ಬ್ಯಾಕ್ ಯು ಆರ್ ಗೋಯಿಂಗ್ ಟು ಪೋಯಿಂಟ್ ಟು 2.5% ಅಂದ್ರೆ 100 rupees 2.5 rupees ಸರಿಯಾ? ಹೌದು. ಅಂದ್ರೆ 2.5% ಅಂತ ಹೇಳುದು 10 rupees 2.5 rupees 100 rupees 2.5 rupees ಅಂತ ಹಾಗೆ. ಆದ್ರೆ ಸರ್ ಇನ್ನೊಂದಿದೆ, ಇಲ್ಲಿ ಎಲ್ಲಾ ಉನ್ನತ ಬ್ಯಾಂಕ್ ಶಾಖೆಗಳಲ್ಲಿ ಲಭ್ಯವಿದೆ ಅಂತ.
ಸೊ ವೆದರ್ ಇಟ್ ಇಸ್ ಎ ಪಬ್ಲಿಕ್ ಸೆಕ್ಟರ್ ಅಂಡರ್ ಟೇಕಿಂಗ್ ಆರ್ ಪ್ರೈವೇಟ್ ಪ್ರೈವೇಟ್ ಆಕ್ಸಿಸ್. ನಾನು ಅದರ ಲಿಸ್ಟ್ ಕೊಡ್ತೇನೆ ನಿಮ್ಗೆ 18 ಬ್ಯಾಂಕ್ ಲಿಸ್ಟ್ ಇದೆ ನಾನು ನಿಮಗೆ ಕೊಟ್ಟಿದ್ದೆ. ಎಸ್ ಬಿ ಐ ಯು ಆರ್ ಟಾಕಿಂಗ್ ಎಸ್ ಎಸ್ ಬಿ ಐ ಯು ಇದೆ, ಎಸ್ ಬಿ ಐ ಇದೆ, ಎಸ್ ಬಿ ಐ ಯು ಇದೆ, ಆಕ್ಸಿಸ್ ಇದೆ, ಎಚ್ ಡಿ ಎಫ್ ಸಿ. ಯಾಕಂದ್ರೆ ಎಕ್ಸಿಸ್ ಎಚ್ ಡಿ ಎಫ್ ಸಿ ಅಲ್ಲೆಲ್ಲ ನಾನು ಹೇಳಿ ಐ ಆಮ್ ದ ಇದು ಕಸ್ಟಮರ್ ಆಫ್ ಪ್ರೈವೇಟ್ ಬ್ಯಾಂಕ್ ಸಿ ಯು ಬಿ. ಅಲ್ಲಿ ನೀವು ಎಸ್ ಬಿ ಐ ಅಕೌಂಟ್ ಓಪನ್ ಮಾಡಬೇಕಾದ್ರೆ 10,000 ರೂಪಾಯಿ ಕೊಡಬೇಕು. ಐ ಆಮ್ ಟೆಲಿಂಗ್ ಸಿ ದೋಸ್ ಹೂ ಆರ್ ಹ್ಯಾವಿಂಗ್ ಎ ಪ್ರೈವೇಟ್ ಬ್ಯಾಂಕ್ ಎಸ್ ಬಿ ಅಕೌಂಟಿಗೆ 10,000 ರೂಪಾಯಿ ಕೊಡಬೇಕು, ಕರೆಂಟ್ ಅಕೌಂಟಿಗೆ 25,000 ರೂಪಾಯಿ ಇದೆ ಇವಾಗ. ಈಗ ಈವನ್ ಈಗ ಎಸ್ ಬಿ ಐಲೆಲ್ಲ 2,000 ಅಂತ ಇದೆ, ಮೊದಲು ಈಗ ಮಿನಿಮಮ್ ಬ್ಯಾಲೆನ್ಸ್ ಆದವ್ರಿಗೆ ಕಟ್ ಆಗ್ತಾ ಇದೆ. ಈ ನಮ್ಮ ಹಳ್ಳಿ ಏರಿದಲ್ಲ ಸರ್, ಫಾರ್ ಯುವರ್ ಕೈಂಡ್ ಇನ್ಫಾರ್ಮೇಶನ್ ಐ ಆಮ್ ಟೆಲಿಂಗ್, ದ ಲಾಟ್ ಆಫ್ ಪೀಪಲ್ ಆರ್ ಹ್ಯಾವಿಂಗ್ ಎ ಅಕೌಂಟ್ ಇನ್ ಕೋಆಪರೇಟಿವ್ ಸೊಸೈಟಿ. ಯಾಕಂದರೆ ಅವರಿಗೆ ಬ್ಯಾಂಕ್ನಲ್ಲಿ ಹೋಗುವ ಸಾಧ್ಯತೆಗಳು ತುಂಬ ಕಡಿಮೆ ಇದೆ. ಏನೇ ನೀವು ಇದು ನಾವು ಟೆಕ್ನಿಕಲಿ ವಿ ಆರ್ ಸೌಂಡ್ ಅಂತ ಹೇಳಿ, ಡಿಜಿಟಲೈಸೇಷನ್ ಅಂತ ಏನೇ ಹೇಳಿ ಸರ್, ನಾವು ಇವಾಗಲೂ ಮೀನ್ ಮಾರ್ಕೆಟಿಂಗ್ 100 ರೂಪಾಯಿ ತಗೊಂಡು ಹೋಗೋರೆ 10 ರೂಪಾಯಿ ಚೇಂಜನ್ನು ಅಲ್ಲಿ ಅಲ್ಲೋಗಿ ನೀವು ಸ್ವ್ಯಾಪ್ ಮಾಡಂತ ಹೇಳುವಂಥ ಚಾನ್ಸೇ ಇಲ್ಲ. ನೀವು ಯಾವ ಹೈವೇಲಿ ಇದ್ದೀರಿ ಅಂತ ಹೇಳಿದರೆ ಸರ್, ನೀವು ಅದು ದೂರದಿಂದ ಬರ್ತಕ್ಕಂಥ ವೆಹಿಕಲ್ಗೆ ಅವನಿಗೆ ಸಮಯ ಉಳಿತಾಯ ಆಗಬೇಕು ಅಂತ ಹೇಳುವಂಥ ಉದ್ದೇಶದಲ್ಲಿ ವಾಟ್ ಯು ಆರ್ ಡೂಯಿಂಗ್ ಇಟ್ ಇಸ್ ಫ್ಯಾಂಟಾಸ್ಟಿಕ್. ದರ್ ಇಸ್ ನೋ ಕ್ವೆಶ್ಚನ್ ಆಫ್ ಆರ್ಗ್ಯುಮೆಂಟ್ ಹಿಯರ್. ಐ ಆಮ್ ಟಾಕಿಂಗ್ ಅಬೌಟ್ ದ ಪರ್ಸನ್ಸ್ ಆರ್ ದ ಪೀಪಲ್ ಗೋಯಿಂಗ್ ಎವ್ರಿ ಡೇ. ಸಿ ನೀವು ನಮ್ಗೆ ರಸ್ತೆ ಅಂತ ಹೇಳೋದು, ನಾನು ನಿಮ್ಮನ್ನು ವೈಯಕ್ತಿಕವಾಗಿ ಹೇಳ್ತಾ ಇಲ್ಲ ಸರ್, ಈ ಹೈವೇ ಅಂತ ಬಂದ ಮೇಲೆ ಎಲ್ಲ ರೀತಿಯಲ್ಲಿ ನಮಗೆ ಗೊಂದಲನೇ ಆಗಿರೋದು. ಆ ಕುಂದಾಪುರ ಅಂತೂ ದಿವಸ ರಣರಂಗ ಆಗಿದೆ, ನಿಮ್ಗೆ ಗೊತ್ತಿದೆ ಅದು. ಈವನ್ ನಾನು ಅದೇ ಹೇಳಿದ್ನಲ್ಲ, ಆ ಮಹಾಭಾರತ ರಾಮಾಯಣ ಎಲ್ಲೋ ಒಂದು ಕಡೆಯಲ್ಲಿ ಎಂಡ್ ಆಗಿತ್ತು ಸರ್. ಈ ನವ ಯುಗ ಅಂತ ಹೆಸರು ಮಾತ್ರ ಇದೆ, ನವ ಆರಂಭ ಆಗಲೇ ಇಲ್ಲ ಸರ್, ಯುಗ ಮಾತ್ರ ಮುಂದೋಗ್ತಾ ಇದೆ. ನಾನೇನು ಹೇಳ್ತಾ ಇದ್ದೇನೆ ಅಂದರೆ, ಈ ಕಂಪನಿಯವ್ರ ಹತ್ರ ದಯವಿಟ್ಟು ಯು ಮೇಕ್ ಎ ಕನ್ಕ್ಲೂಡ್ ಅಬೌಟ್ ದಟ್. ನೋ ನೋ, ನಾನು ನಿಮಗೆ ಆಗಲೇ ತಿಳಿಸಿದ ಹಾಗೆ ನಾನು ಬಂದು ಕೆಲವೇ ದಿನಗಳಾಯ್ತು ಅಷ್ಟೇ. ನೀವು ಕೇಳಿದ್ದು ತಾವು ಕ್ವಶನ್ ಮಾಡೋದು ಕರೆಕ್ಟ್ ಇದೆ, ನಾನು ಅದನ್ನು ಇದು ಮಾಡೋದಿಲ್ಲ. ಬಟ್ ನಾನು ಬಂದ ಕೂಡಲೇ ನಾನು ಕಂಪ್ನಿಯವ್ರಿಗೆ ಸೀರಿಯಸ್ ಮೀಟಿಂಗ್ಸ್ ನಾನು ಐ ಟೇಕನ್, ಐ ಆಮ್ ಪುಲ್ಲಿಂಗ್ ಅಪ್ ದೆಮ್. ಈಗ ನೋಡಿ, ನಾನು ಒಂದೊಂದೇ ತೊಗೊಂಡು ಬರ್ತಾ ಇದ್ದೀನಿ, ಒಂದೊಂದೇ ಇದು ಟ್ಯಾಕಲ್ ಮಾಡ್ತಾ ಇದ್ದೀನಿ. ಈಗ ಪಂಪೆಲ್ ನೋಡಿ, ಇಟ್ ಈಸ್ ಕಮಿಂಗ್ ಅಪ್. ಸೊ ಕುಂದಾಪುರ ನೋಡಿ, ಸ್ಟಾರ್ಟ್ ಮಾಡಿದ್ದಾರೆ ನಿನ್ನೆ ಮೊನ್ನೆಯಿಂದ ಸ್ಟಾರ್ಟ್ ಮಾಡಿದ್ದಾರೆ. ಪಡುಬಿದ್ರೆ ನಾನು ಮಾತು ಇನ್ನು ಮೀಟಿಂಗ್ ತೊಗೊಳಕ್ಕೆ ನನಗೆ ಸಮಯ ಆಗಲಿಲ್ಲ. ಹಲೋ ಹಲೋ, ನಮಸ್ಕಾರ ಮೇಡಮ್. ಆ ನಮಸ್ತೆ, ಯಾರು, ಎಲ್ಲಿಂದ ಕರೆ ಮಾಡ್ತಿದ್ದೀರಾ? ನಾನು ಗುಲ್ಬರ್ಗಾ ಜಿಲ್ಲೆ ಫತೇ ಮೊಹಮ್ಮದ್ ನೈಕೋಡ್ ಅಂತ ಹೇಳಿ ಮೇಡಮ್. ಹಾ, ಓಕೆ ಓಕೆ. ಪ್ರೋಗ್ರಾಮ್ ನೋಡ್ತಾ ಇದ್ದೀರಾ? ಹಾ, ನೋಡ್ತಾ ಇದ್ದೀನಿ ಮೇಡಮ್. ನಾನು ಸೋಶಿಯಲ್ ವರ್ಕರ್, ಆಮೇಲೆ ಎನ್ಸಿಐಬಿ ನ್ಯೂಸ್ ಚಾನೆಲ್ ಒಬ್ಬ ಸದಸ್ಯ ಇದ್ದೀನಿ ಮೇಡಮ್. ಹಾ, ಡಿಸೆಂಬರ್ 1 ಫಾಸ್ಟ್ ಟ್ಯಾಗ್ ಅನ್ನೋದು ಕಡ್ಡಾಯ ಅಲ್ವಾ? ಕಡ್ಡಾಯ ಇದೆ ಮೇಡಮ್. ಈಗ ನಾವು 3 ಕಿಲೋಮೀಟರ್ ಅಡ್ಡಾಡ್ಬೇಕು, ನಾವು ಯಾಕೆ ಕಟ್ತಿದ್ವಿ ಡೈಲಿ ಅದು 70-80 ರೂಪಾಯಿ ನಮ್ಗೆ ಭಾಳ ವಜ್ಜಿ ಹೋಗ್ತದೆ ಮೇಡಮ್. ಹಾ ಹಾ, ಓಕೆ ಸರ್, ಇದ್ರೆ ಸರ್ ಇದ್ರ ಬಗ್ಗೆ ಮಾತಾಡ್ಬೋದು. ನಿಮ್ದು ಟೋಲ್ ಪ್ಲಾಜಾದಿಂದ 3 ಕಿಲೋಮೀಟರ್ ದೂರದಲ್ಲಿದೆಯಾ ಮನೆ, ಇಲ್ಲ ಬರೀ ನೀವು 3 ಕಿಲೋಮೀಟರ್ ಅಡ್ಡಾಡೋದಾ? ಸರ್, ನಾವು ಮನೆಯಿಂದ ಜೇವರಿಗೆ ಅಂತ ಹೇಳಿ 3 ಕಿಲೋಮೀಟರ್ ಸರ್ ನಾವು ಅಡ್ಡಾಡೋದು. ಹಾ, ಅದಕ್ಕೆ ಅದು ನಾವು ನಮ್ಗೆ ವಜ್ಜೆ ಹೋಗ್ತದೆ ಹ್ಯಾಂಗ ಮಾಡ್ಬೇಕು ಅಂತ ಸರ್? ಅಲ್ಲ, ನಿಮ್ಮ ಮನೆ ಎಷ್ಟು ದೂರದಲ್ಲಿ ಉಂಟು? 1-3 ಕಿಲೋಮೀಟರ್ ಸರ್. ಲೋಕಲ್ ಪಾಸ್ ಇದೆ ಅಲ್ಲಿ, ಆ ಟೋಲ್ ಪ್ಲಾಜಾದಲ್ಲಿ ಹೋಗಿ ಅಲ್ಲಿ ಗೆಜೆಟ್ ತಗೊಂಡು ನೋಡಿ, ನಿಮಗೆ ಲೋಕಲ್ ಪಾಸ್ ಇದೆ ಆ ಪಾಸ್ ತಗೊಳ್ಳಿ. ಸರ್, ನಾವು ಸಮಾಜ ಸೇವಕ, ಆಮೇಲೆ ಒಂದು ಎನ್ ಸಿ ಐ ಬಿ ಒಂದು ಸದಸ್ಯ ತೊಗೊಳ್ಳೇಬೇಕಾ ಸರ್? ನೋಡಿ, ಆ ಗೆಜೆಟ್ ನೋಟಿಫಿಕೇಶನ್ಲಿ ಯಾರ್ಯಾರಿಗೆ ಟೋಲ್ ಇದೆ, ಯಾರ್ಯಾರಿಗೆ ಎಕ್ಸಾಮ್ಷನ್ ಇದೆ, ಅಲ್ಲಿ ನಿಮಗೆ ಆ ಟೋಲ್ ಪ್ಲಾಸಾ ಆ ಸಂಬಂಧಪಟ್ಟ ಟೋಲ್ ಪ್ಲಾಸಾದಲ್ಲಿ ಗೆಜೆಟ್ ಇರ್ತದೆ, ಅದ್ರ ಪ್ರಕಾರ ಅವರು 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 ಟೋಲ್ ಕಲೆಕ್ಟ್ ಮಾಡೋರು ನಡ್ಕೋಬೇಕಾಗ್ತದೆ. ಓಕೆ ಸರ್, ಓಕೆ ಓಕೆ ಓಕೆ, ಥ್ಯಾಂಕ್ ಯು ಸರ್ ಕಾಲ್ ಮಾಡಿದ್ದಕ್ಕೆ. ಸರ್, ಇನ್ನೊಂದು ಡೌಟ್ ಬರುತ್ತೆ, ಟೋಲ್ ಹತ್ರ ನಾವು ಈಗ ಕಾಲ್ ಮಾಡಿದ್ರು, ಅವರು ಮನೆ ಇದ್ರೆ ಹೇಗೆ ಅನ್ವಯ ಆಗ್ತದೆ ಅವರಿಗೆ? ಅವರಿಗೆ 20 ಕಿಲೋಮೀಟರ್ ಒಳಗಡೆ ಇರೋರಿಗೆ ಒಂದು ಪಾಸ್ ಕೊಡ್ತೇವೆ, ರಿಯಾಯಿತಿ ಪಾಸ್ ಇದೆ ಅವರಿಗೆ. ಅವರು ಅದನ್ನು ಅವರ ಆರ್ ಸಿ ಬುಕ್ಕು ಮತ್ತು ಅಡ್ರೆಸ್, ಅವ್ರದ್ದು ಆಧಾರ್, ಎರಡು 20 ಕಿಲೋಮೀಟರ್ ಒಳಗೆ ಈಗೇನು ಗೂಗಲಲ್ಲೇ ಗೊತ್ತಾಗ್ತದೆ ಎಷ್ಟು ದೂರದಲ್ಲಿದೆ ಅಂತೇಳಿ. ಅದ್ರ ಪ್ರಕಾರ ನಮ್ಮ ಟೋಲ್ದವರು ಆ ಸಾಫ್ಟ್ವೇರ್ ಅಪ್ಡೇಟ್ ಮಾಡ್ತಾರೆ. ಐ ಥಿಂಕ್ ಅದ್ರ ಪ್ರಕಾರ ಅವರಿಗೆ ಎಷ್ಟು ಓಡಾಡ್ಬೋದು. ಸೊ ಅದು ಅದೇನು ಪ್ರಾಬ್ಲಮ್ ಇಲ್ಲ. ಅಂದರೆ ಫಾಸ್ಟ್ಯಾಗ್ ಹಾಕೋಬೇಕಾಗಿ ಹಾಕೋಬೇಕು. ಅವರಿಗೆ ಇನ್ ಕೇಸ್ 1 ನಂತರ ಫಾಸ್ಟ್ಯಾಗ್ ಹಾಕಲಿಲ್ಲ, ಅವರಿಗೆ ಬೇರೆ ಎಂತಾದರೂ ಲೇನ್ ಉಂಟಾ? ಈಗ ಟ್ರಕ್ ಅವ್ರು ಇರ್ತಾರೆ, ಟ್ರಕ್ ಅವರಿಗೆಲ್ಲ ದೊಡ್ಡ ಅಮೌಂಟ್ ಇರ್ತದೆ. ಈಗ ಚಿಕ್ಕ ವೆಹಿಕಲಿಗಾದರೆ 50 ರುಪೀಸ್, 45 ರುಪೀಸ್, 70 ರುಪೀಸ್ ಇರ್ತದೆ. ದೊಡ್ಡ ವೆಹಿಕಲ್ ಅವರಿಗೆ, ಟ್ರಕ್ಸ್ ಅವರಿಗೆ ಎಟ್ ಎ ಟೈಮ್ 250-350 ರುಪೀಸ್ ಅಲ್ಲಿ ಇರ್ತದೆ. ಅವ್ರು ಅವಾಗ ಎಷ್ಟು ರೀಚಾರ್ಜ್ ಮಾಡಬೇಕಾಗ್ತದೆ? ಸೊ ಆ ಅಷ್ಟು ಅಮೌಂಟನ್ನು ಆ ಫಾಸ್ಟ್ಯಾಗಿ ಫಸ್ಟೇ ಇದು ಮಾಡಿಡ್ಬೇಕು, ರೀಚಾರ್ಜ್ ಮಾಡಿಡಬೇಕು.
ಈಗ ನಿನ್ನೆ ನಾ ಒಂದು ಕೇರಳದಿಂದ ಬಾಂಬೆಗೆ ಹೋಗೋ ಲಾರಿಯವರು ಬಂದಿದ್ದರು ನನ್ನಲ್ಲಿ. ಅವರು ಫಾಸ್ಟ್ಯಾಗ್ ತೊಗೊಳಕ್ಕೆ ಬಂದಿದ್ದರು. ನಾನು ಅಪ್ ಟು ಬಾಂಬೆ ಹೋಗ್ತೀನಿ ಸರ್, ನಂದು ಅಷ್ಟು ದುಡ್ಡು ಹಾಕ್ತೀನಿ. ಮತ್ತು ನಿಮಗೆ ಅದೊಂದೇ ಅಲ್ಲ, ನಿಮ್ಮ ಓನರ್ಗಳಿಗೆ ಯಾವ್ಯಾವ ಟೋಲ್ ಪ್ಲಾಸ ಕ್ರಾಸ್ ಆಯಿತು, ದುಡ್ಡು ಎಷ್ಟು ಕಟ್ಟಾಯಿತು ಕೂಡಲೇ ಎಸ್ ಎಮ್ ಎಸ್ ಬರ್ತದೆ ನಿಮ್ಮ ಅವ್ರ ಮೊಬೈಲ್ಗೆ, ರಿಜಿಸ್ಟರ್ಡ್ ಮೊಬೈಲ್ಗೆ. ಸೊ ನಿಮ್ಮ ಲಾರಿ ಎಲ್ಲಿದೆ, ಎಲ್ಲ ಥರದ ಅಡ್ವಾಂಟೇಜ್, ನಿಮ್ಮ ವೆಹಿಕಲ್ ಏನು ಏನು ಎಲ್ಲಿ ಹೋಗ್ತಿದೆ, ಏನು ಮಾಡ್ತಾಯಿದೆ ಎಲ್ಲ ಗೊತ್ತಾಗ್ತದೆ ಅದರಲ್ಲಿ. ಅಂದರೆ ಯಾವ ಟೋಲ್ ಪ್ಲಾಸ ಕ್ರಾಸ್ ಆಯಿತು, ಎಷ್ಟು ದುಡ್ಡು ಖರ್ಚಾಗಿ ಕಟ್ ಆಯ್ತು ಅದರಲ್ಲಿ. ಈಗ ಅದು ಆ ಟೂಲ್ ಎಷ್ಟು ಕಟ್ ಆಗ್ತದೆ ಅದು ಅವ್ರ ಓನರಿಗೆ ಮೆಸೇಜ್ ಹೋಗ್ತದೆ. ಓನರಿಗೆ ಮೆಸೇಜ್ ಹೋಗ್ತದೆ. ಯಾವುದು ರಿಜಿಸ್ಟರ್ಡ್ ಮೊಬೈಲ್ ಇರ್ತದೆ ಟ್ಯಾಗ್, ನೀವು ಟ್ಯಾಗ್ ತಗೊಳ್ಳುವಾಗ ಅದಕ್ಕೆ ಎಸ್ ಎಮ್ ಎಸ್ ಹೋಗ್ತದೆ. ಸರ್, ಈಗ ಯಾವುದೆಲ್ಲ ವೆಹಿಕಲ್ಸ್ಗೆ ರಿಯಾಯಿತಿ ಇದೆ? 20 ಕಿಲೋಮೀಟರ್ ಒಳಗಡೆ ಟೋಲ್ ಪ್ಲಾಜಾದಿಂದ 20 ಕಿಲೋಮೀಟರ್ ರೇಡಿಯಸ್, ರೇಡಿಯಸ್ ಅಂದರೆ ವ್ಯಾಸದೊಳಗೆ ಎಲ್ಲ ವೆಹಿಕಲ್ಗಳಿಗೂ ಪಾಸು ರಿಯಾಯಿತಿ ಪಾಸ್ ದೊರಕ್ತದೆ. ಓನ್ಲಿ ಫಾರ್ ಸ್ವಂತ ವೆಹಿಕಲ್ಗೆ, ಕಮರ್ಷಿಯಲ್ ವೆಹಿಕಲ್ಸ್ಗಿಲ್ಲ. ಟ್ಯಾಕ್ಸಿ ಕಮರ್ಷಿಯಲ್ ಕಮರ್ಷಿಯಲಿ ಆಪರೇಟೆಡ್ ವೆಹಿಕಲ್ಗಿಲ್ಲ, ಸ್ವಂತ ವೆಹಿಕಲ್ಗಳಿಗೆ. ಸರ್, ಒಂದು ಕರೆ ಇದೆ. ಹಲೋ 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 ಹಲೋ, ನಮಸ್ತೆ, ಯಾರು, ಎಲ್ಲಿಂದ ಕರೆ ಮಾಡ್ತಿದ್ದೀರಾ? ನಾವು ರಮೇಶ್ ಅಂತ ಹೇಳಿ, ಉಡುಪಿಯಿಂದ. ಉಡುಪಿಯಿಂದ ಏನಾದರೂ ಕ್ವಶನ್ ಕೇಳಬೇಕಾ ಸರ್? ಹೌದು, ನಾವು ಉಡುಪಿಯವರು, ಎರಡು ಮಂಗಳೂರಿಗೆ ಹೋಗ್ಬೇಕಾದ್ರೆ ಎರಡು ಕಡೆಗೆ ಟೋಲ್ ಕೊಡಬೇಕು, ಒಂದು ಹೆಜಮಾಡಿಯಲ್ಲಿ ಒಂದು ಸುರತ್ಕಲ್ನಲ್ಲಿ A20 ಗಾಡಿಯವರು. ನಾವು ಏನು ಅನ್ಯಾಯ ಮಾಡಿದ್ದೇವೆ ಮಂಗಳೂರಿನವರಿಗೆ ಒಂದೇ ಕಡೆ ಕೊಡ್ಲಿಕ್ಕೆ? ಒಂದು, ಮತ್ತು ಸುರತ್ಕಲ್ನದ್ದು ಅದು ಅಧಿಕೃತ ಯಾವ ವೆಬ್ಸೈಟ್ ನಲ್ಲಿ ಇದೆ, ಅದು ನಿಜವಾಗಿ NHA ಇದರಲ್ಲಿ ಬರುತ್ತಾ? ಅದು ಯಾಕೆ ಉಡುಪಿಯವರನ್ನು ಲೂಟಿ ಮಾಡ್ತಾ ಇದ್ದಾರೆ? ಇಲ್ಲ, ಸೂರತ್ಕಲ್ಲಿರೋ ಟೋಲ್ ಪ್ಲಾಜಾ NHA ಇದು ಆಥರೈಸ್ಡ್ ಟೋಲ್ ಪ್ಲಾಜಾನೇ, ಅದು ಅನಾಥರೈಸ್ಡ್ ಏನಲ್ಲ, NHA ಇಂದನೇ ಇಟ್ಟಿರೋ ಟೋಲ್ ಪ್ಲಾಜಾ ಅದು. ನಮ್ಮ ಗೆಜೆಟ್ ಪ್ರಕಾರ ನೀವು 20 ಕಿಲೋಮೀಟರ್ ರೇಡಿಯಸ್ ಒಳಗಿದ್ರೆ ನೀವು ರಿಯಾಯಿತಿಲಿ ಬರ್ತೀರಾ, 20 ಕಿಲೋಮೀಟರ್ ಬಿಟ್ಟು ನಂತರ ಮುಂದೆ ಹೋದ್ರೆ ನೀವು ಟೋಲ್ ಕೊಡಬೇಕು. ಹೆಜಮಾಡಿಗೂ ಮತ್ತು ಸುರತ್ಕಲ್ಗೂ ಎಷ್ಟು ಕಿಲೋಮೀಟರ್ ಇದೆ? 15 ಕಿಲೋಮೀಟರ್. ಅದು ಆ ಥರ ಲೆಕ್ಕ ಅಲ್ಲ, ಟೋಲ್ ಆ ಟೋಲ್ ಪ್ಲಾಜಾ ಅದು ಲೆಂತ್ ಇರ್ತದೆ ಫ್ರಮ್ ಅಂಡ್ ಟು. ಹೌದು, ಆದ್ರೆ ಉಡುಪಿಯವರಿಗೆ ಮಾತ್ರ ಎರಡು ಕಡೆಗೆ ಕೊಡಬೇಕಲ್ಲ, ಇದು ಅನ್ಯಾಯ ಅಲ್ವಾ? ಮಂಗಳೂರಿನವರು ಸೀದಾ ಬರ್ತಾರೆ, ಹೆಜಮಾಡಿಯಲ್ಲಿ ಕೊಡ್ತಾರೆ ಹೋಗ್ತಾರೆ, ಸುರತ್ಕಲ್ನಲ್ಲಿ ಇಲ್ಲ ಅವರಿಗೆ. ಸೂರತ್ಕಲ್ನಲ್ಲಿ ಆಕ್ಚುಲಿ ಅವ್ರು ಕಲೆಕ್ಟ್ ಮಾಡಬೇಕು, ಕಲೆಕ್ಟ್ ಮಾಡಿದ್ರೆ ಅವ್ರು ನಮಗೆ ಅವ್ರ ಹಣ ಕೊಡಬೇಕಾಗ್ತದೆ. ಅವರ ಕೈ ವೆಂಡರ್ ಅವ್ರ ಕೈಯಿಂದ ಅಲ್ಲಲ್ಲ, ವೆಂಡರ್ ಅಲ್ಲಲ್ಲ, ನಾವು ಪ್ರೈವೇಟ್ ಕೇಳಿ, ನಾವು ಪ್ರೈವೇಟ್ನವ್ರಿಗೆ ಕೊಟ್ಟಿದ್ದೀವಿ, ಅವರು ನಮಗೆ ಇಷ್ಟು ಟೋಲಲ್ಲಿ ಕೋಟ್ ಮಾಡಿರ್ತಾರೆ ಅಷ್ಟೇ. ಕೊಡಿ, ಯಾರಿಗೆ ಬೇಕಾದ್ರೂ ಕೊಡಿ, ಆದ್ರೆ ಉಡುಪಿ ಜಿಲ್ಲೆಯವರಿಗೆ ಇದು ಅನ್ಯಾಯ ಆಗ್ತದೆ, ನಮ್ಮ ಜನಪ್ರತಿನಿಧಿಗಳು ಮೌನವಾಗಿದ್ದಾರೆ, ಇದು ಯಾಕೆ ಅಂತ ನಾವು ನೋಡಿ. ಅದು ನಮಗೆ ಅವನು ಆಸ್ ಪರ್ ಟೋಲ್ ಇದು ಟ್ರಾಫಿಕ್ ಸೆನ್ಸಸ್ ಪ್ರಕಾರ ನಾವು ಅವನು ಕೋಟ್ ಮಾಡಿರ್ತಾನೆ, ಅವನು ಬಿಟ್ಟರೆ ಅದು ಅವನಿಗೆ ಲಾಸು, ನಮಗೇನು ಲಾಸ್ ಇಲ್ಲ, ಅದು ಡಿಪಾರ್ಟ್ಮೆಂಟಿಗೆ ಏನು ಲಾಸ್ ಇಲ್ಲ. ಡಿಪಾರ್ಟ್ಮೆಂಟ್ ನಮಗೆ ಲಾಸ್ ಅಲ್ವಾ, ವೆಹಿಕಲ್ನವರು ಲಾಸ್ ಅಲ್ಲ, ಅದಕ್ಕೆ ಏನು ಉತ್ತರ ಇದೆ? ಅದು ಆ್ಯಕ್ಚುಲಿ ಅವ್ನು ಕಲೆಕ್ಟ್ ಮಾಡಬೇಕು. ಓಕೆ ಓಕೆ ಸರ್, ಧನ್ಯವಾದಗಳು ಸರ್ ಕರೆ ಮಾಡಿದ್ದಕ್ಕೆ. ಸರ್ ಪ್ರೊಟೆಸ್ಟ್ ಮಾಡಿದಾಗ ಅಲ್ಲಿ ಪಂಚಾಯತ್ ಅಲ್ಲಿ ಹೋಗಿ ನಾವು ಪ್ರೆಷರ್ ಹಾಕಿದಾಗ ಅಲ್ಲಿ ಜನಪ್ರತಿನಿಧಿಗಳು ಹೋಗಿ NHAಗೆ ಇಲ್ಲ ನವಯುಗ ಆಫೀಸಿಗೆ ಹೋಗಿ ಅಲ್ಲಿ ಗಲಾಟೆ ಮಾಡ್ತಾರೆ. ಗಲಾಟೆ ಮಾಡಿದಾಗ ಜನರನ್ನು ಸ್ವಲ್ಪ ಸಮಾಧಾನ ಮಾಡಲಿಕ್ಕೆ 3 ದಿವಸ ಕೆಲಸ ಅಲ್ಲಿ ಆಗ್ತದೆ. 3 ದಿವಸ ಆದ ನಂತರ ಮತ್ತೆ ನವಯೋಗರವರು ಕಾಣಲಿಕ್ಕಿಲ್ಲ. ನಮ್ದಲ್ಲಿ ಒಂದು ಎರ್ಮಾಲ್ ಮತ್ತೆ ಪಡುಬಿದ್ರಿ ಮಿಡ್ಲಲ್ಲಿ ಒಂದು ಬ್ರಿಡ್ಜ್ ಆಗ್ತಾ ಉಂಟು. ಆ ಬ್ರಿಡ್ಜ್ ಸ್ಟಾರ್ಟ್ ಆಗಿ ನವಯುಗ ಯಾವಾಗ ಕೆಲಸ ಸ್ಟಾರ್ಟ್ ಮಾಡಿದ್ದಾರೆ ಅವಾಗ ಬ್ರಿಡ್ಜ್ ಸ್ಟಾರ್ಟ್ ಮಾಡಿದ್ದಾರೆ. ಅಲ್ಲಿ ಇಷ್ಟುವರೆಗೆ ಆಗಲಿಲ್ಲ, ನಿನ್ನೆ ಮೊನ್ನೆ ಒಂದು ವೀಕಲ್ಲಿ ಒಂದು 15 ಡೇಸ್ ಬ್ಯಾಕ್ ಆ ಬ್ರಿಡ್ಜನ್ನು ಒಂದು ಬ್ರಿಡ್ಜ್ ಓಪನ್ ಮಾಡಿ ನಮಗೆ ಅಲೋ ಮಾಡಿದರು. ಅದಾಗಿದ್ದ ನೆಕ್ಸ್ಟ್ ಡೇ ಅಲ್ಲಿ ಅದು ಶ್ರಿಂಕೇಜ್ ಆಯ್ತು, ಅಲ್ಲಿ ರೋಡ್ ಡ್ಯಾಮೇಜ್ ಆಯಿತು, ಮತ್ತೆ 1 ವೀಕ್ 10 ಡೇಸ್ ಇದಿತ್ತು. ಈಗ ಒಂದು 2 ಡೇಸಿಂದ ಮತ್ತೆ ಅದು ಓಪನ್ ಮಾಡಿದ್ದಾರೆ. ಈ ಫಾಸ್ಟ್ಯಾಗ್ ಮಾಡೋದಕ್ಕಿಂತ ಮುಂಚೆ ಫಸ್ಟಿಗೆ ರೋಡ್ ಕಂಪ್ಲೀಷನ್ ಆಗಲಿ, ರೋಡ್ ಕಂಪ್ಲೀಷನ್ ಆದ ನಂತರ ಫಾಸ್ಟ್ಯಾಗ್ ಮಾಡಲಿ, ನಮಗೆ ನಮ್ಮ ಬೇಸಿಕ್ ನೀಡ್ ಅಂತ. ಈಗ ಅಲ್ಲಿ ಸರ್ವಿಸ್ ರೋಡ್ ಪಡುಬಿದ್ರಿಯಲ್ಲಿ ಮೇನ್ ಪ್ರಾಬ್ಲಮ್ ಅಂತ ಹೇಳಿದ್ರೆ ಅದು ಒಂದು ಹೈವೇ ಸೈಡ್ ಬೆಲ್ಟ್ ಇರುವಂಥದ್ದು ಒಂದು ಸಿಟಿ, ನಾಟ್ ಸಿಟಿ ಇಸ್ ಎ ಟೌನ್. ಅಲ್ಲಿ ಅಂತ ಹೇಳಿದ್ರೆ ಅಲ್ಲಿ ವ್ಯಾಪಾರದವರಾಗ್ಬೋದು. ಈ ನವಯುಗ ರೋಡ್ ಸ್ಟಾರ್ಟ್ ಆಗಿದ್ರಿಂದ ಫಸ್ಟಿಗೆ ಅಲ್ಲಿ ಸ್ಟಾರ್ಟ್ ಆಗಿರಲಿಲ್ಲ, ತುಂಬ ಕಾಂಪ್ಲಿಕೇಶನ್ ಇತ್ತು, ಬಟ್ ಫೈನಲಿ ಅದು ಸ್ಟಾರ್ಟ್ ಆಯಿತು. ಆದ ನಂತರ ಅಲ್ಲಿಯ ವ್ಯಾಪಾರಸ್ಥರು ಅಲ್ಲಿ ಇಲ್ಲಿ ಡೈಲಿ ಬೇಸಿಸ್ ನೀಡ್ ಪರ್ಚೇಸ್ ಮಾಡಲಿಕ್ಕೆ ನಮ್ಮಂಥ ವೆಂಡರ್ಸ್ ಅವ್ರು ಹೋಗಬೇಕಾದ್ರೆ ಪಾರ್ಕಿಂಗ್ ಫೆಸಿಲಿಟಿ ಇಲ್ಲ ಅಲ್ಲಿ ಅಂತ ಕೇಳಿದ್ರೆ ಅಲ್ಲಿ ರೋಡ್ ಹೈವೇ ಮಾಡಿದ್ದೇ ತಪ್ಪಲ್ಲಿ, ಆ ಬೆಲ್ಟಲ್ಲಿ ಹೈವೇ ಮಾಡಿದ್ದೇ ತಪ್ಪು. ಅಲ್ಲಿ ಫ್ಲೈಓವರ್ ಇಸ್ ಅ ಮಸ್ಟ್ ಆಗಿತ್ತು, ಬಟ್ ಆ ಫ್ಲೈಓವರ್ ಎಂತ ಕೈ ಬಿಟ್ಟರು ಎಂಥದ್ದು ಪೊಲಿಟಿಕಲಿ ಆಗಿರ್ಬೋದು, ಬೇರೆ ರೀಸನ್ ಆಗಿರ್ಬೋದು, ಟೆಕ್ನಿಕಲ್ ರೀಸನ್ ಆಗಿರ್ಬೋದು.
ಇನ್ನೊಂದು ಅಂತ ಹೇಳಿದ್ರೆ ಪಡುಬಿದ್ರಿಯಲ್ಲಿ ಒಂದು ಜಂಕ್ಷನ್ ಉಂಟು, ಕಾರ್ಕಳ ಜಂಕ್ಷನ್, ಮತ್ತೊಂದು ಆ ಸೈಡಲ್ಲಿ ಒಂದು ಗ್ರೌಂಡ್ ಹೋಗುವಂಥದ್ದು. ಫೋರ್ ಡಿವಿಯೇಷನ್, ಇಟ್ಸ್ ಎ ಹೆವಿ ಪೀಕ್ ಟೈಮಲ್ಲಿ ಅಂತೂ ಎವ್ರಿ ಡೇ ನೀವು ಜಸ್ಟ್ ವಿಸಿಟ್ ಮಾಡಿ ಈವ್ನಿಂಗ್ 5 to 7 o'clock ಮಿನಿಮಮ್ ನೀವು ಅಲ್ಲಿ 10 to 5 to 10 minutes ವೈಟ್ ಮಾಡೋದು. ಆ ಟೋಲ್ ಗೇಟ್ ಬಿಡಿ, ಟೋಲ್ ಗೇಟ್ ಸೆಕೆಂಡ್ರಿ, ಫಸ್ಟ್ ಇಂಥದನ್ನೆಲ್ಲ ಇದು ಮಾಡಿ ಅದು ಫಾಸ್ಟಾಗಿ ಮಾಡೋ ಉದ್ದೇಶ ಅಂತ ಗೌರ್ಮೆಂಟ್ ಇದು ಬರೋದು, ಜನರಿಗೆ ಬೆನಿಫಿಟ್ ಆಗಲಿ ಅಂತ. ನಮಗೆಂತ ಬೆನಿಫಿಟ್ ಕಾಣ್ತಾ ಇಲ್ಲ ಅದರಲ್ಲಿ. ಬೆನಿಫಿಟ್ ಯಾರಿಗೆ? ಬಿ ಓ ಟಿ ಕಾಂಟ್ರಾಕ್ಟ್ ತೆಗೆದವರಿಗೆ ಮತ್ತು ಗೌರ್ಮೆಂಟಿಗೆ ಏನೋ ಬೆನಿಫಿಟ್ ಇರ್ಬೋದು ಅಂತ ಅನಿಸ್ತಾ ಉಂಟು. ಎಂತ ಹೇಳಿದ್ರೆ 300-200 rupees ಡೆಪಾಸಿಟ್, 150 rupees ಇದು, ಪ್ಲಸ್ 100 rupees ಮಿನಿಮಮ್ ರೀಚಾರ್ಜ್ ಅಂತಲೇ ಹೇಳಿ. ಅದರಿಂದ ನಮಗೆಂತ ಬೆನಿಫಿಟ್ ಇಲ್ಲ. ನಮಗೆ ಬೆನಿಫಿಟ್ ಯಾವುದು? ಫಸ್ಟ್ ರೋಡ್ ಕಂಪ್ಲೀಷನ್ ಆದರೆ, ಅಲ್ಲಿ ಸಮಸ್ಯೆ ಪರಿಹಾರ ಆದರೆ ನಮಗೆ ಬೆನಿಫಿಟ್ ಆಗ್ಬೋದು. ಆದ ನಂತರ ಫಾಸ್ಟಾಗಿ ಇಂಪ್ಲಿಮೆಂಟೇಷನ್ ಮಾಡಲಿ. ಓಕೆ, ಒಂದು ಕರೆ ಇದೆ. ಹಲೋ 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 ಎಸ್ ಸರ್, ಟಿವಿ ವಾಲ್ಯೂಮ್ನ ಮ್ಯೂಟ್ ಮಾಡಿ ಮಾತಾಡಿ ಫಸ್ಟ್. ಒನ್ ಸೆಕೆಂಡ್ ಐ ವಿಲ್ ಮ್ಯೂಟ್ ದ ಫೋನ್. ಓಕೆ ಎಸ್ ಸರ್. ಓಕೆ ಮಾತಾಡಬಹುದು ಸರ್, ಇವಾಗ ಮಾತಾಡಬಹುದು. ನಿಮ್ಮ ಕ್ವೆಶ್ಚನ್ ಏನು ಕೇಳಬಹುದು ಸರ್? ಎಸ್, ಗುಡ್ ಈವ್ನಿಂಗ್. ಕ್ವೆಶ್ಚನ್ ಟು ಮಿಸ್ಟರ್ ರಮೇಶ್. ಎಸ್ ಸರ್. ರಮೇಶ್ ನವರೇ ನಮಸ್ತೆ. ನಮಸ್ತೆ. ನಾನು ಉಡುಪಿಯ ನಿವಾಸಿ. ಓಕೆ. ನನಗೆ ಈಗ ನಿಮ್ಮ ಕನ್ವರ್ಸೇಷನ್ ನೋಡುವಾಗ ಸ್ವಲ್ಪ ಡೌಟ್ ಆಯ್ತು. ನೀವು ಹೇಳ್ತೀರಿ ಟೋಲ್ ನಿಂದ 20 kilometers ವ್ಯಾಪ್ತಿಯವರೆಗೆ ಟೋಲ್ ಕಟ್ಟಲಿಕ್ಕೆ ಇಲ್ಲ ಅಂತ. ಕಟ್ಟಲಿಕ್ಕೆ ಉಡುಪಿಯಲ್ಲಿ ಇತ್ತು. ಉಡುಪಿಯಿಂದ ಸಾಸ್ತಾನ ಹೋಗ್ಲಿಕ್ಕೆ ನಮಗೆ ಆಲ್ಮೋಸ್ಟ್ 13-14 kilometers ಆಗ್ತದೆ. ಬಟ್ ಸ್ಟಿಲ್ ದೇ ಆರ್ ಟೇಕಿಂಗ್ ದ ಟೋಲ್ ಸರ್. ಅವರು ರಿಯಾಯಿತಿ ಇದೆ ಅಂತ ಹೇಳಿ ಸರ್, ಕಟ್ಟಲಿಕ್ಕೆ ಇಲ್ಲ ಅಂತ ಅಲ್ಲ. ಅಲ್ಲ, ಅದು ರಿಯಾಯಿತಿ ಇದೆ ಅಂತ. ಬಟ್ ದೇ ಆರ್ ನಾಟ್ ಗಿವಿಂಗ್ ರಿಯಾಯಿತಿ, ದೇ ಆರ್ ಟೇಕಿಂಗ್ ಫುಲ್ ಮನಿ. ಅಂಡ್ ಸೋ ಮೆನಿ ಟೈಮ್ಸ್ ಐ ಶೋಡ್ ದೆಮ್ ಮೈ ಐಡಿ ಅಂಡ್ ರಿಜಿಸ್ಟ್ರೇಷನ್ ಇದು ಎಲ್ಲ ಯಾವ್ದನ್ನು ತೋರಿಸಿದ್ರು ಅವರೆಲ್ಲ ಇಲ್ಲ, ನಿಮಗೆ ಇದು ಇಲ್ಲ, ಖಾಲಿ ನಮಗೆ 3 kilometers ಖಾಲಿ ಕಟ್ಟಲಿ ರಿಯಾಯಿತಿ ಅಂತ, ಬೇರೆಯವರಿಗೆ ರಿಯಾಯಿತಿ ಇಲ್ಲ ಅಂತ ಹೇಳ್ತಾರೆ. ಸರ್, ನಿಮ್ಮ ನಂಬರ್ ಕೊಡಿ, ಐ ವಿಲ್ ಕಮ್ ಬ್ಯಾಕ್ ಟು ಯು, ಬಿಕಾಸ್ ಇಟ್ಸ್ ಎ ಪರ್ಟಿಕ್ಯುಲರ್ ಇಶ್ಯೂ. ಪ್ಲೀಸ್ ಲೆಟ್ ಮೀ ಹ್ಯಾವ್ ಯುವರ್ ನಂಬರ್, ಐ ವಿಲ್ ಕಮ್ ಬ್ಯಾಕ್ ಟು ಯು. ಓಕೆ ಸರ್, ಅವರು ಎಕ್ಸ್ಪ್ಲೇನ್ ಮಾಡ್ತಾರೆ ಸರ್, ನೀವು ಪ್ರೋಗ್ರಾಮ್ ಅನ್ನ ನೋಡ್ತಾ ಇದ್ರೆ ಗೊತ್ತಾಗ್ಬೋದು ಸರ್. ಅವರು ಡೌಟ್ ಹೇಳ್ತಾ ಇದ್ರು ಸ್ವಲ್ಪ ಹೇಳ್ಬೋದು ಸರ್ ಅದ್ರ ಬಗ್ಗೆ? ಅಲ್ಲ, ನನಗೆ ಅವರು ಕೇಳಿದ ಕ್ವಶನ್ ಕರೆಕ್ಟ್ ಫಾಲೋ ಆಗಲಿಲ್ಲ. ನಾನು ನಂಬರ್ ಕೊಟ್ಟರೆ ನಾನು ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಹೇಳ್ತೇನೆ. ನೀವು 3 kilometers ಅಲ್ಲಿಗೆ ಫ್ರೀ ಕೊಡ್ತಾ ಇದ್ದೀರಿ ಲೋಕಲ್ ಏರಿಯಾದಲ್ಲಿ, ಅಲ್ಲಿ ಟೋಲ್ ಕಲೆಕ್ಟ್ ಮಾಡ್ತಾ ಇಲ್ಲ. ಈ 20 kilometers ನೀವು ರಿಯಾಯಿತಿ ಅಂತ ಹೇಳಿದ್ರೆ ಅವ್ರಿಗೆ ಅದ್ರ ಬಗ್ಗೆ ರಿಯಾಯಿತಿ ಅಂದ್ರೆ ಹೇಗೆ, ಎಷ್ಟು ಪರ್ಸೆಂಟ್ ಕೊಡ್ತಾ ಇದ್ದೀರಿ, ಎಕ್ಸೆಂಪ್ಷನ್ ಎಷ್ಟು ಅದ ಅವ್ರು ಕೇಳ್ತಾ ಇದ್ದಾರೆ. ಅದು ನೀವು ಆ ಪರ್ಟಿಕ್ಯುಲರ್ ಟೋಲ್ ಪ್ಲಾಜಾ ಆಗಿ ಹೋಗಿ ನೀವು ಅಲ್ಲಿರೋ ಗೆಜೆಟ್ ನೋಡಿದ್ರೆ ಒಂದೊಂದು ಟೋಲ್ ಅಲ್ಲಿ ಒಂದೊಂದು ಗೆಜೆಟ್ ಇದೆ, ಅದ್ರ ಪ್ರಕಾರ ಅದು ಕಲೆಕ್ಟ್ ಮಾಡ್ತಾರೆ. ನೀವು ಪರ್ಟಿಕ್ಯುಲರ್ ಟೋಲ್ ಪ್ಲಾಜಾಗೆ ಹೋಗಿ ಗೆಜೆಟ್ ಇರ್ತದೆ ಸರ್, ನೀವು ಆ ಗೆಜೆಟ್ ನೋಡಿ ಅದ್ರ ಪ್ರಕಾರ ನೀವು ಆ ಬೆನಿಫಿಟ್ ಪಡ್ಕೋಬಹುದು ಸರ್. ಸರ್, ನೀವು ಹೇಳುವಂಥದ್ದು ಮಂತ್ಲಿ ಪಾಸ್ ಅನ್ನ ಇರ್ತಾ ಇದ್ದೀರಿ ಮೋಸ್ಟ್ಲಿ ಅಲ್ವಾ? ಎನಿಥಿಂಗ್ ಎವ್ರಿಥಿಂಗ್ ವಿಲ್ ಬಿ ಅವೈಲೇಬಲ್ ಇನ್ ಕೇಸ್. ಮಂತ್ಲಿ ಪಾಸ್ ಅದು ಮಿನಿಮಮ್ ಎಷ್ಟು ಪರ್ ಮಂತ್? 500 ಏನೋ ಮಂತ್ಲಿ ಪಾಸ್ ಓದಿದಾಗಿತ್ತಲ್ಲ ಟೋಲ್ ಪ್ಲಾಜಾದಲ್ಲಿ ಹಾಕಿರ್ತಾರೆ. ಮಂತ್ಲಿ ಪಾಸ್ ಒಂದೇ ಅಲ್ಲ, ಗೆಜೆಟ್ ಅಲ್ಲಿ ಫುಲ್ ಇರ್ತದೆ ಗೆಜೆಟ್ ಅಲ್ಲಿ. ಅಂದ್ರೆ ಅದೆಂತ ಗೊತ್ತಂತ ಮೇಡಮ್, ಎಕ್ಸೆಂಪ್ಟೆಡ್ ಅಂಡ್ ಕನ್ಸೆಷನ್, ಇದು ಎರಡು ಡಿಫ್ರೆನ್ಸ್ ಇದೆ. ದ ಎಕ್ಸೆಂಪ್ಟೆಡ್ ಈಸ್ ಓನ್ಲಿ ಫಾರ್ 3 kilometers ಲೋಕಲ್ ಲೋಕಲ್ ಟ್ರಾಫಿಕ್. ಕನ್ಸೆಷನ್ ಫಾರ್ ದೋಸ್ ಆರ್ ಅದಕ್ಕಿಂತ ಬಿಯಾಂಡ್ ಇರೋರಿಗೆ ಬೇರೆ ಬೇರೆ ಇರುವಂತದ್ದು ಕನ್ಸೆಷನ್. ಸರ್, ಇನ್ನು ಒಂದು ಸಣ್ಣ ಡೌಟ್ ನಿಮ್ಮ. ಸೊ NHAI ಆ್ಯಂಡ್ ದ ಕಂಪನಿ ಅಲ್ವಾ ಸರ್, ಈ NHAI ಮತ್ತು ಕಂಪನಿಗೆ ಇಮ್ಮಿಡಿಯೇಟರ್ ಆಗಿ ಕೆಲಸ ಮಾಡ್ತಕ್ಕಂಥವರು ಆ್ಯಕ್ಚುಲಿ ಯಾರಾಗಿರಬೇಕು ಸರ್, ಅಥವಾ ಯಾರು ಹೇಳಿದರೆ ಅದನ್ನು ಅವರು ಆ ಸಜೆಷನ್ ತಗೊಳ್ಬೋದು? ನಮ್ಮಲ್ಲಿ ಇಂಡಿಪೆಂಡೆಂಟ್ ಇಂಜಿನಿಯರ್ ಅಂತ ಇರ್ತಾರೆ ನಮ್ಮ ಇಬ್ಬರು ನಡುವಲ್ಲಿ. ಸೊ ಅವರು ಇಂಡಿಪೆಂಡೆಂಟ್ ಇಂಜಿನಿಯರ್ ಇಸ್ ದಿ ಅಥಾರಿಟಿ ಫಾರ್ ನಾವು ಅವರಿಗೆ ಇನ್ಸ್ಟ್ರಕ್ಷನ್ ಕೊಡಬೇಕು. ಇಂಟರ್ನ್ ಅವರು ನಾವೀಗ ಕಂಪನಿಗೆ ಇನ್ಸ್ಟ್ರಕ್ಷನ್ ಕೊಟ್ಟು ಅವ್ರು ನಮಗೆ ಆ್ಯಸ್ ಪರ್ ಅಗ್ರಿಮೆಂಟ್ ಏನಿರ್ತದೆ ಅದಕ್ಕೆ ಕೆಲಸ ಮಾಡಿಸ್ಕೊಡ್ತಾರೆ. ವೆದರ್ ದೇ ಆರ್ ಹ್ಯಾವಿಂಗ್ ಎ ಹೋಲ್ಡ್. ಎಸ್ ಎಸ್ ಎಸ್, ಇಂಡಿಪೆಂಡೆಂಟ್ ಇಂಜಿನಿಯರ್ ಇಸ್ ಹ್ಯಾವಿಂಗ್ ಎನ್ ಅಥಾರಿಟಿ, ಇಸ್ ದಿ ಅಥಾರಿಟಿ ಫಾರ್ ಅಸ್ ಫಾರ್ ಬೋತ್ ಬಿಟ್ವೀನ್ NHAI ಆ್ಯಂಡ್ ನಾವು. ಯಾವುದೇ ಕಂಪನಿ ಅಲ್ಲಿ ನೀವು ಏನು ಕೆಲಸ ಮಾಡ್ತಾ ಇರ್ತೀರಿ, ಆ ಕೆಲಸಗಳು ಅಥವಾ ಅವರು ಮಾಡ್ತಕ್ಕಂಥ ಕೆಲಸಗಳಲ್ಲಿ ನ್ಯೂನ್ಯತೆಗಳು ಏನು ಆಗ್ತಾ ಇದ್ದರೆ, ಟು ಹೂಮ್ ವಿ ಹ್ಯಾವ್ ಟು ಕಂಪ್ಲೇನ್? ವೆದರ್ ಇದ್ ಎ ಲೋಕಲ್ ಅಥಾರಿಟಿ ಆರ್ ದ DC ಆರ್ ದ NHAI? NHAI ಮಾಡಿ ವಿ ವಿಲ್ ಟೇಕ್ ಕೇರ್, ವಿ ವಿಲ್ ಡೆಫಿನೆಟ್ಲಿ ವಿಲ್ ಎಕ್ಸಾಮಿನ್ ಆ್ಯಂಡ್ ವಿಲ್ ರಿವರ್ಟ್ ಬ್ಯಾಕ್ ಟು ಯು. ಐ ಮೀನ್ ನೀವು NHAI ಇವರಿಗೆ ಇನ್ಸ್ಟ್ರಕ್ಷನ್ ಕೊಡ್ತೀರಿ? ಖಂಡಿತ. ನೀವು ಈ ಥರ ಇದೆ ಅಂತೇಳಿ ನಮಗೆ ಪತ್ರ ಬರೆದ್ರೆ ನಾವು ಅದನ್ನು ನಮ್ಮ ಐಗೆ ಕಳಿಸಿ ಎಕ್ಸಾಮಿನ್ ಮಾಡಿಸಿ ನಿಮಗೆ ಅದಕ್ಕೆ ಉತ್ತರ ಕೊಡ್ತೇವೆ ನಾವು. ಹಾಗಾದರೆ ಈ ಇಷ್ಟು ಗೊಂದಲ ಆಗ್ತಾಯಿದೆ ಸರ್, ನಾಗರಿಕರಿಗೆ ಮತ್ತು ನವಯುಗ ಕಂಪನಿಯವರಿಗೆ ಎಲ್ಲ. ಒಂದು ಕಡೆಯಲ್ಲಿ ಒಂದು ಸಲ ಈ ರೆಪ್ರೆಸೆಂಟೇಟಿವ್ ಬಂದಾಗ ಮಾಡ್ತಾರೆ,
ನಾಗರಿಕರನ್ನ ಸಮಾಧಾನ ಮಾಡಿದಾಗ ಹೋಗ್ತಾರೆ, ಈಚೆಗೆ ಕಂಪನಿ ಅವ್ರ ಹತ್ರ ನೀವು ಹಾಗೆ ಮಾಡಿ ಅಂತ ಹೇಳಿದಾಗ ಮಾಡ್ತಾರೆ. ಇದೆಲ್ಲ ಗೊಂದಲಗಳು ಯಾವ ಗೊತ್ತಾ, ಅವರವರ ಅಡ್ವಾಂಟೇಜ್ ಅನ್ನು ತಗೊಂಡು ಅವರವ್ರು ಹೋಗ್ತಾ ಇರ್ತಾರೆ. ದಿಸ್ ಇಸ್ ದ ಥಿಂಗ್ ಅಂದರೆ ಎಷ್ಟೋ ಗೊಂದಲಗಳು ಸ್ಟಿಲ್ ದ ಆರ್ಗ್ಯುಮೆಂಟ್ ಲೆವೆಲಲ್ಲೇ ಇದೆ ಸರ್. ಇದಕ್ಕೆ ಏನು ಕಾರಣ ಅಂತ ಅನ್ನೋದು ಸರ್, ನಿನ್ನೆ ಸಾಸ್ಥಾನದಲ್ಲಿ ಟೋಲ್ ಗೇಟ್ ಬಗ್ಗೆ ಒಂದು ಸಭೆ ಕೂಡ ನಡೆದಿತ್ತು, ಆ ಸಭೆಯಲ್ಲಿ ಏನೇನೆಲ್ಲ ಆಯ್ತು ಸರ್? ನಾನು ಆ ಸಭೆಗೆ ಅಟೆಂಡ್ ಆಗಿಲ್ಲ ಮೇಡಮ್. ಅಂದರೆ ಪ್ರಾಬ್ಲಮ್ಸ್ ಎಲ್ಲ ಇದೆ ಅಂತ ಹೇಳ್ತಾರೆ. ಆಕ್ಚುಲಿ ನಾನು ಅಲ್ಲಿ ಅಟೆಂಡ್ ಆಗ್ತೇನೆ. ನಾನು ಕೆಲವೊಂದು ವಿಚಾರದಲ್ಲಿ ಪೂರ್ವಾಗ್ರಹ ಪೀಡಿತೇನೆ, ಅಂದರೆ ನಾಗರಿಕರ ಪರವಾಗಿ ಪೂರ್ವಾಗ್ರಹ ಪೀಡಿತ. ಯಾಕಂದರೆ ಈ ಪ್ರಾಜೆಕ್ಟ್ ಆಗುವ ಮೊದಲೇ ನನಗೆ ಇದರಲ್ಲಿ ತುಂಬ ಲೋಪದೋಷ ಕಂಡು ಬಂದಿದೆ, ಇದು ಆಗಬಾರ್ದು ಅಂತ ಒಂದು ಕಡೆಯಲ್ಲಿ ನಾನು ಹೋರಾಟ ಕೊಟ್ಟೆ. ದೆನ್ ಎವ್ರಿಬಡಿ ಈಸ್ ಅಕ್ಸೆಪ್ಟೆಡ್ ದ ಪ್ರಾಜೆಕ್ಟ್ ಹ್ಯಾಸ್ ಬಿನ್ ಡನ್. ನನಗೆ ಹೇಳ್ತು ಒಂದು ಸಲ ನೀವು ಇಂಡೈರೆಕ್ಟ್ಲಿ ನೀವು ಕಮಿಟೆಡ್ ಆದ ಮೇಲೆ ನೀವು ಎಷ್ಟೇ ಸಭೆಗಳು ನಡೆಸಿ ಯು ಹ್ಯಾವ್ ಟು ಒಬೇ ದ ಥಿಂಗ್ಸ್. ಏನವರು ಎನ್ ಎಚ್ ಎವರು ಅಥವಾ ನಿಮ್ಗೆ ಆಡ್ತಕ್ಕಂಥ ಕಂಪ್ನಿಯವರು ನಿಮ್ಗೆ ಎಲ್ಲ ರೀತಿಯಲ್ಲಿ ತಿಳಿಸಿರ್ತಾರೆ. ಆಗ ನಾವು ತಿಳ್ಕೊಳ್ಳಿಕ್ಕೆ ಪ್ರಯತ್ನಿಸಲಿಲ್ಲ. ಈಗ ಏನೋ ಅಂತ ಮಾಡ್ತಿದ್ದ ಅಂತಂದ್ರೆ ನಾವು ಅದನ್ನು ತಡಿಲಿಕ್ಕೆ ಪ್ರಯತ್ನಿಸ್ತೇವೆ ಅಂತ ನನ್ನ ಭಾವನೆ. ನಾನು ತಪ್ಪಿರ್ಬೋದು, ನನಗೆ ಗೊತ್ತಿಲ್ಲ. ಆದರೆ ನನಗೆ ರಮೇಶ್ ಸರ್ ಬಗ್ಗೆ ಐ ಹ್ಯಾವ್ ವೆರಿ ಫ್ಯಾಂಟಾಸ್ಟಿಕ್ ರೆಸ್ಪೆಕ್ಟ್. ಯಾಕಂದರೆ ಇಷ್ಟು ಕಮ್ಯುನಿಕೇಟ್ ಆಗಿ ಇಷ್ಟು ಸಿಂಪಲ್ ಆಗಿ ಎಲ್ಲೋದನ್ನು ಭಾಳ ಓಪನ್ ಆಗಿ ಮಾತಾಡುವಂಥ ಆಫೀಸರ್ಸ್ ಎನ್ ಎಚ್ ಎಲ್ಲಿ ತುಂಬ ಕಡಿಮೆ ಇದ್ರು ಮೇಡಮ್. ನಾನು ಲಾಸ್ಟ್ ಟೈಮ್ ಹೆಗಡೆಯವರ ಒಟ್ಟಿಗೆ ಹೋದಾಗ ಸಹ ಒಬ್ಬರು ಅವರಿಗೆ ಪಾಪ ಕನ್ನಡನೇ ಬರ್ತಿರಲಿಲ್ಲ. ಇವರು ತಮಿಳ್ನಾಡವರಾದರೂ ಚೆನ್ನಾಗಿ ಕನ್ನಡ ಆದರೂ ಮಾತಾಡ್ತಿದ್ರು, ಅವ್ರಿಗೆ ಕಮ್ಯುನಿಕೇಟ್ ಮಾತಾಡ್ಲಿಕ್ಕೆ ಆಗ್ತಿರಲಿಲ್ಲ. ಹಲೋ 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 ನಮಸ್ತೆ. ನಮಸ್ತೆ ಸರ್, ಎಲ್ಲಿಂದ ಕರೆ ಮಾಡ್ತಿದ್ದೀರಾ? ಸಾಲಿಗ್ರಾಮದಿಂದ. ಸಾಲಿಗ್ರಾಮದಿಂದ ಸರ್, ಏನಾದ್ರು ಕ್ವಶನ್ ಕೇಳಬೇಕಾಗಿದ್ರೆ ಕೇಳಬಹುದು ನಮ್ಮ ಕಾರ್ಯಕ್ರಮದ ಮೂಲಕ ಇವತ್ತು. ಸರಿ ಮೇಡಮ್, ನಂದು ಈಗ ವಿನಯ್ ಕುಮಾರ್ ಕಬ್ಬಿಡಿ ಅವರಲ್ಲ. ಅವರು ಹಿರಿಯರು ಮತ್ತು ಬಾರಿ ತಿಳಿದವರು. ನನ್ಗೆ ನೇರವಾಗಿ ಅವರಿಗೆ ಒಂದು ಪ್ರಶ್ನೆ, ಯಾಕಂತಂದ್ರೆ ಕೆಲವೊಂದು ಹೋರಾಟದಲ್ಲಿ ಅವರು ಸಹ ಭಾಗಿಯಾಗಿದ್ರು. ನನ್ಗೆ ಅನ್ಸೋದು ಈ ಹೆದ್ದಾರಿ ಹೋರಾಟ ಪ್ರತಾಪ್ ಶೆಟ್ಟಿ ಮತ್ತು ಅವರು ಒಂದು ಬಣದವ್ರು ಮಾಡ್ತಾ ಇದ್ದಾರೆ, ತುಂಬಾ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಆದ್ರೆ ನಾನು ಅನ್ಸಿಡೋದು ಇದರ ಜವಾಬ್ದಾರಿ ಈ ಒಂದು ಕಾಮಗಾರಿ ಅಸಮರ್ಪಕ ಕಾಮಗಾರಿ ಏನಿದೆ ಅದಕ್ಕೆ ಕಾರಣ ಯಾರಂದ್ರೆ ನಮ ಯುಗದವ್ರಿಗೆ ಹೇಳುದಿಲ್ಲ. ಯಾಕಂದ್ರೆ ಅವ್ರು ದುಡ್ಡು ಮಾಡ್ಲಿಕ್ಕೆ ಬಂದವರು ನಮ ಯುಗದವರು, ಅವ್ರ ಬಗ್ಗೆ ಅಲ್ಲ. ನಾನು ಹೇಳುದು ನಮ್ಮ ಜನಪ್ರತಿನಿಧಿಗಳಿದ್ದಾರಲ್ಲ ಅವ್ರಿಗೆ ಯಾಕೆ ನಾವು ಅಲ್ಲ ಧಿಕ್ಕಾರಕ್ಕೆ ಹೋಗ್ಬಾರ್ದು, ಯಾಕೆ ಅವ್ರನ್ನ ಇದ್ ಮಾಡ್ತಾ ಇಲ್ಲ ಅನ್ಕಡೆ. ಯಾಕಂದ್ರೆ ನಾವು ಏನಾದ್ರು ಹೋರಾಟ ಮಾಡುವಾಗ ಅವ್ರು ನಮ್ ಜೊತೆ ಬಂದು ಸೇರ್ಕೊಳ್ಳೋದು ಇದು ಎಷ್ಟು ಸರಿ? ಅವ್ರು ನಾವು ಯಾಕೆ ಸೇರಿಸ್ಕೊಳ್ಬೇಕು ಜನಪ್ರತಿನಿಧಿಗಳನ್ನ ನಮ್ಮ ಹೋರಾಟದಲ್ಲಿ ಅಂತೇಳಿ ನನ್ನ ಪ್ರಶ್ನೆ. ಅಂದ್ರೆ ಜನಪ್ರತಿನಿಧಿಗಳು ಅದರಲ್ಲಿ ಹೋರಾಟಕ್ಕೆ ಹೋಗ್ಬೇಕು ಅಂತ ಹೇಳುದಾ ಹೋಗ್ಬಾರ್ದು ಅಂತ ಹೇಳುದು? ಜನಪ್ರತಿನಿಧಿಗಳು ನಮ್ಮ ಜೊತೆ ಕೂತ್ಕೊಂಡು ಹೋರಾಟ ಮಾಡುವ ಅಗತ್ಯತೆ ಇಲ್ಲ. ಅವರಿಗೆ ಸರಿಯಾದ ಜಾಗ ಕೊಟ್ಟಿದೆ ವಿಧಾನಸೌಧದಲ್ಲೋ ಅಥವಾ ಸಂಸತ್ತಲ್ಲೋ, ಇದರ ಬಗ್ಗೆ ಧ್ವನಿ ಎತ್ತಬೇಕು. ಎಕ್ಸಾಕ್ಟ್ಲಿ, ಬಿಟ್ಟು ನಾವು ನೀವು ಹೋಗ್ಲಿಕ್ಕೆ ಆಗುದಿಲ್ಲ, ಖಂಡಿತ ಆಗುದಿಲ್ಲ. ಈ ಜನಪ್ರತಿನಿಧಿಗಳು ಯಾಕೆ ನಮ್ಮಲ್ಲಿ ನಮ್ಮ ಜೊತೆ ಸೇರ್ಕೊಂಡು ನಾಟಕ ಆಡುದು? ನಾನು ಇದನ್ನ ಆಲ್ರೆಡಿ ಐ ಎಕ್ಸ್ಪ್ಲೇನ್ಡ್ ಸರ್. ನಾನು ಅದನ್ನೇ ಹೇಳ್ತಾ ಇರೋದು, ನಮಗೆ ಪ್ರಿಯಾಂಬಲ್ ಆಫ್ ಕಾನ್ಸ್ಟಿಟ್ಯೂಷನ್ಸ್ ಬಗ್ಗೆ ನಮಗೆ ಐಡಿಯಾ ಇಲ್ಲ ಮೇಡಮ್. ಐ ಆಮ್ ಟೆಲ್ಲಿಂಗ್ ವಾಟ್ ಈಸ್ ದ ಪ್ರಿಯಾಂಬಲ್ ಆಫ್. ಈಗ ನಾವು ನ್ಯಾಯಾಂಗ, ಶಾಸಕಾಂಗ, ಕಾರ್ಯಾಂಗ ಅಂತ ಇದೆ. ಶಾಸಕಾಂಗದವರು ಪ್ರಾಜೆಕ್ಟನ್ನು ಯಾವುದನ್ನು ಒಂದು ಕಡೆಯಲ್ಲಿ ಅವರು ಅದನ್ನು ನಿರ್ಮಾಣ ಮಾಡ್ತಾರೆ, ಅದನ್ನು ನ್ಯಾಯಾಂಗ ಅನ್ನೋದು ವ್ಯಾಖ್ಯಾನ ಮಾಡ್ತದೆ, ವಿ ಆರ್ ಇಂಟರ್ಪ್ರಿಟೇಟಿಂಗ್. ಬ್ಯೂರೋಕ್ರಾಟ್ಸ್ ಅಂತ ಹೇಳೋದು ರಮೇಶ್ ಸರ್ ಅಂತ ಹೇಳೋರು ಅದನ್ನು ಇಂಪ್ಲಿಮೆಂಟ್ ಮಾಡ್ತಾರೆ. ಇವ್ರಿಗೆ ಪಾಪ ಏನಾಗುತ್ತೆ, ನಾವು ಇವ್ರನ್ನ ತುಂಬ ದೂರ್ಕೋತೀವಿ. ಆ್ಯಕ್ಚುಲಿ ನಾವು ದೂರ್ಕೋಬಾರ್ದು ಅವರನ್ನ. ಇವ್ರದ್ದು ಅರ್ಥ ಏನು ಕೆಲಸ, ಇವರು ಅದನ್ನು ಸಾಂಗವಾಗಿ ನೆರವಾಗಿ ಅವ್ರಿಗೆ ಅವರಿಗೆ ಎಲ್ಲರದ್ದು ಕಡೆಯಲ್ಲಿ ಪ್ರೆಷರ್ ಇರ್ತದೆ, ಎಲ್ಲರನ್ನು ಸಮಾಧಾನ ಮಾಡ್ಕೊಂಡು ಹೋಗುವಂಥದ್ದು ಇವರಿಗಿರ್ತದೆ. ಅವರಿಗೊಂದು ಇನ್ಸ್ಟ್ರಕ್ಷನ್ ಇರ್ತದೆ, ಅವರಿಗೊಂದು ಬೈಂಡಿಂಗ್ ಅಂತ ಇರ್ತದೆ. ನಮಗೆ ನಾಗರಿಕರಿಗೆ ನಮ್ಗೆ ಏನು ಗೊತ್ತಾ, ನಮಗೆ ನಾವು ಹೇಳಿದ ಕೆಲಸ ಆಗಬೇಕು, ನಮ್ಮ ಮನಸ್ಥಿತಿಗೆ ತಕ್ಕ ಸರ್ಕಾರ. ಜನರು ನಮ್ಮ ತಮ್ಮ ಸಮಸ್ಯೆಗಳನ್ನು ಹೇಳ್ತಾನೆ ಇದ್ದಾರೆ, ಹೇಳ್ತಾನೆ ಇದ್ದಾರೆ, ಆದರೆ ಇನ್ನೂ ಸಹ ಪರಿಹಾರ ಸಿಗ್ತಾನೇ ಇಲ್ಲ. ಅದಕ್ಕೆ ಕಾರಣ ಯಾಕಂತ ಹೇಳಿದ್ರೆ ಸರ್, ಮೇಡಮ್ ನನಗನ್ನಿಸ್ತದೆ ನೀವು ಯಾವುದನ್ನೇ ಇಂಪ್ಲಿಮೆಂಟೇಷನ್ ಮಾಡುವ ಮೊದಲು ನೀವು ಸರಿಯಾದ ಮಾಹಿತಿ ಕೊಡಿ. ಆ ಮಾಹಿತಿ ಸಿಗುವವರೆಗೆ ನಾಗರಿಕ ಅದನ್ನು ಕೇಳ್ತಾ ಇರಿ. ನೀವು ಒಂದಷ್ಟು ಸಮಯ ಸುಮ್ಮನೆ ಇರ್ತೀರಿ, ಎಲ್ಲೋ ತೊಂದರೆ ಬಂದಾಗ ನೀವು ಮಾಡ್ತೀರಿ. ನೋಡಿ, ನೀವು ಮಳೆ ಮೋಡ ಬರ್ತದೆ ಇದೆ ಅಂತ ಅಂದ್ಕೊಂಡಾಗ ನೀವು ಕೊಡೆ ಹಿಡ್ಕೊಂಡು ಹೋಗೋದು ಬಹಳ ಅತ್ಯುತ್ತಮ ಕೆಲಸ ಅಂತ. ನೀವು ಅರ್ಧ ದಾರಿ ಹೋದ್ಮೇಲೆ ನಾನು ಕೊಡೆ ತರಬೇಕಿತ್ತು, ಅಯ್ಯೋ ತರಲಿಲ್ಲ ಚಂಡಿ ಆಗ್ತೀನಂತ ನೀವು ಆಲೋಚನೆ ಮಾಡಿದರೆ ನಿಜವಾಗಿ ಒಂದ ಚಂಡಿ ಆಗಬೇಕು ಇಲ್ಲ ನೀವು ತಡ್ಕೊಳ್ಳೇಬೇಕಾಗ್ತದೆ. ಇದು ಇದಾಗಿರೋದು ಅದೇ. ಜನಪ್ರತಿನಿಧಿಗಳು ನಿಜವಾಗಿ
ಯಾ ನಮ್ಮೊಟ್ಟಿಗೆ ಬಂದು ಕೂತ್ಕೋತಾರಲ್ಲ, ಆಕ್ಚುಲಿ ಅವ್ರು ಅವ್ರು ಹೇಳಿದ್ದು ತುಂಬ ಸರಿಯಾಗಿದೆ. ಅವ್ರು ಕೂತ್ಕೊಳ್ಳತಕ್ಕದ್ದಂತಲ್ಲ ಅವ್ರು ನಮ್ಗೆ ನಿವಾರಿಸ್ಕೊಳ್ಬೇಕು. ರಮೇಶ್ ಸರ್ ಹತ್ರ ನಾನಾಗಲಿ ನಾಗರಿಕನಾಗಲಿ ಯಾರೋ ಒಬ್ಬ ಕ್ವಶನ್ ಮಾಡುವಾಗಲಿ ಹೋರಾಟ ಸಮಿತಿ ಅಗತ್ಯವೇ ಇಲ್ಲ. ಇಫ್ ದ ರೆಪ್ರೆಸೆಂಟೇಟಿವ್ ಡೂಯಿಂಗ್ ದೇರ್ ಓನ್ ಜಾಬ್, ಇಫ್ ದೇ ಆರ್ ಕಮ್ಯುನಿಕೇಟ್ ವೆರಿ ವೆಲ್, ಅವರೇ ನಮಗೆ ನೋಡಿ ಬಾ ಹೀಗೀಗೆ ಮಾತಾಡ್ದೇನೆ ನೀವು ಹೀಗೀಗೆ ಮಾಡ್ತಾ ಇದ್ದಾರೆ ಅವರು ಅಂತ. ಎಲ್ಲಿವರೆಗೆ ಜನಪ್ರತಿನಿಧಿಗಳದ್ದು ಮೊನ್ನೆ ಕುಂದಾಪುರದಲ್ಲಿ ಸಭೆ ಆಗಿತ್ತು, ಆಗ ಆ ಸಭೆಯಲ್ಲಿ ಏನು ಡಿಸ್ಕಸ್ ಆಯಿತು ಅಂತ ಹೇಳಿದರೆ ಇದರ ಅಗತ್ಯ ಈಗ ಇತ್ತ ಅಂತ ಕೂಡ ಚರ್ಚೆ ಆಯ್ತಂತೆ. ಇದನ್ನು ನಾನು ರಿಪೆಂಟಿಂಗ್ ಅಂತ ಹೇಳಬೇಕಾ ಅಥವಾ ಹೇಗೆ ಹೇಳಬೇಕು ಅಂತ ನೀವೇ ಹೇಳಿ. ನಾವು ಅದನ್ನು ಇಂಪ್ಲಿಮೆಂಟ್ ಮಾಡೋಕೆ ನಾವೇ ಒಪ್ಕೊಂಡಿದ್ದೀವಿ, ಇವ್ರು ಮಾಡುವಾಗ ಅದಕ್ಕೆ ಸಹಿಸ್ಕೊಂಡಿದ್ದೀವಿ, ಈಗ ಅದು ಸರಿ ಇಲ್ಲ ಅದು ಮಾಡಿದ್ ಬೇಕಿತ್ತ ಅಂತ ನಾವು ಈಗ ಕ್ವಶನ್ ಮಾಡಿದ್ರೆ ರಮೇಶ್ ಸರ್ ಅವರು ಬಂದು ಏನು ಹೇಳ್ತಾರೆ? ಹಿ ಕ್ಯಾನ್ ಡೂ ಇಸ್ ಅವರ ಒಂದು ಏನು ವರ್ತುಲ ಇದೆ ಅಲ್ಲಿ ಕೆಲಸ ಮಾಡ್ಬೋದೇ ಹೊರತು ನಾವು ಅವ್ರ ಕಣ್ಣಿಗೆ ಕೈ ಹಾಕೋಕ್ಕಾಗಲ್ಲ ಆಸ್ ಪರ್ ಮೈ. ಆದರೂ ಗೊಂದಲಗಳು ನಾಗರಿಕರಿಗೆ ಬಂದಾಗ ನಮ್ಮಂಥವರೆಲ್ಲ ಕೂತ್ಕೊಂಡು ಇದು ಯಾಕೆ, ಇದು ಏನು, ಇದು ಏನು ಮಾಡಿದರೆ ಸರಿಯಾಗ್ತದೆ ಅನ್ನತಕ್ಕಂಥದ್ದನ್ನು ನಾವು ಸ್ಪಷ್ಟಪಡಿಸಬೇಕಾಗ್ತದೆ, ಅಷ್ಟೇ ಚಂದದಲ್ಲಿ ಅವರು ಉತ್ತರ ಕೊಡಬೇಕಾಗ್ತದೆ ಅಂತ ನಾನು. ಇನ್ನು ರಮೇಶ್ ಸರ್, ಇಲ್ಲಿ ಪಡುಬಿದ್ರಿಯಲ್ಲಿ ಕಾಮಗಾರಿ ತುಂಬ ಆಮೆಗೆತ್ತಿಯಲ್ಲಿ ನಡೀತಾ ಇದೆ, ಸಿಟಿ ಅಂತಾನೆ ಹೇಳ್ಬೋದು ಸರ್, ಯಾಕೆ ಸರ್ ಆಮೆಗತಿಯಲ್ಲಿ ಯಾಕೆ ಇಷ್ಟು ಲೇಟ್, ಯಾಕೆ ಅಲ್ಲಿ ಕೆಲಸ ಲೇಟ್ ಅಂತ ಹೇಳಿದ್ರೆ ಫಸ್ಟ್ ರೀಸನ್ ಒಂದು ಲ್ಯಾಂಡ್ ಅಕ್ವೈರ್ ಮಾಡೋದೇ ಅವ್ರು ಲೇಟ್ ಆಗಿತ್ತು. ಅದು ಈಗಾಗಲೇ ರಮೇಶ್ ಸರ್ ಹೊರಟಿ ನಾನು ಕೇಳಿದೆ ಅದು ಯಾರಿಗೆ ಬರ್ತದೆ, ಅದರ ಡಿಪಾರ್ಟ್ಮೆಂಟ್ ಯಾರಲ್ಲಿ ಇರ್ತದೆ ಲ್ಯಾಂಡ್ ಅಕ್ವೈರ್ ಮಾಡಿ ಕೊಡುವಂಥದ್ದು. ನಯೋಗದವರೊಟ್ಟಿಗೆ ಹೇಳುವಾಗ ನಮಗೆ ಲ್ಯಾಂಡ್ ಇದು ಪ್ರಾಬ್ಲಮ್ ಇತ್ತು ಅಂತ ಹೇಳಿದರು. ಅವರೊಟ್ಟಿಗೆ ಬೇಕಾದ ರೀಸನ್ಸ್ ಇರ್ತದೆ, ಅವರೊಟ್ಟಿಗೆ ಅದಕ್ಕೆ ಬೇಕಾದ ರೀಸನ್ಸ್ ಇರ್ತದೆ. ಈಗ ಲ್ಯಾಂಡ್ ಅಕ್ವೈರ್ ಆಗಿದೆ ಎಲ್ಲ ಆಗಿದೆ, ಈಗ ನವಯುಗ ಅವ್ರದ್ದೇ ಪ್ರಾಬ್ಲಮ್, ಈಗ ಬೇರೆ ಯಾರ್ದು ಪ್ರಾಬ್ಲಮ್. ಈಗ ಅವರ ಪ್ರಾಬ್ಲಮ್ ಅಂತ ಹೇಳಿದರೆ ನಮ್ಮೊಟ್ಟಿಗೆ ಫಂಡ್ ಇಲ್ಲ ಅಂತ ಹೇಳುವಂಥ ಪ್ರಾಬ್ಲಮ್, ಫಂಡ್ ಇಲ್ಲ ಅಂತ. ಅಲ್ಲಿ ಟೋಲ್ ಗೇಟಲ್ಲಿ ವರ್ಕ್ ಮಾಡುವಂಥ ಕಾಂಟ್ರಾಕ್ಟರ್ಸ್ ಅವರಿಗೆ ಸರಿಯಾಗಿ ಪೇಮೆಂಟ್ ಹೋಗೋದಿಲ್ಲ, ಮಂತ್ಲಿ ಪೇಮೆಂಟ್ ಸಿಗೋದಿಲ್ಲ. ಅವಾಗ ಎಂತ ಮಾಡ್ತಾರೆ ಅವರು, ಪ್ರೊಟೆಸ್ಟ್ ಮಾಡ್ತಾರೆ. ಪ್ರೊಟೆಸ್ಟ್ ಹೇಗಂತ ಹೇಳಿದ್ರೆ ಟೋಲ್ ಗೇಟ್ ಓಪನ್ ಮಾಡಿ ಬಿಡುವಂಥ ವೆಹಿಕಲ್ ಹೋಗ್ತಾ ಇರ್ತದೆ. ಅದು ಪಬ್ಲಿಕ್ ಈಗ ಲಾಸ್ ಅಲ್ಲ, ಲಾಸ್ ಯಾರಿಗೆ? ಕಂಪನಿಗೆ ಲಾಸ್. ಬಟ್ ಆ ಲಾಸ್ ಅನ್ನು ಬೇರ್ ಮಾಡೋದು ಯಾರು? ನಾವು. ಪಬ್ಲಿಕ್ ಈಗ ಅದ್ರ ಮೇಲೆ ಇನ್ನೊಂದ್ ದಿವಸ ಕೆಲಸ ಆಗದಾಗ ಇನ್ನೊಂದ್ ದಿವಸ ಇದು ಮಾಡುವಂತ. ಮತ್ತೆ ಇನ್ನೊಂದ್ ಅಂತ ಹೇಳಿದ್ರೆ, ಈಗ ಪಡುಬಿದ್ರಿಯಿಂದ ಹೆಜ್ಮಾಡಿ ಟೋಲಿಂದ ಸುರತ್ಕಲ್ ಟೋಲಿಗೆ ಜಾಸ್ತಿ ಡಿಸ್ಟೆನ್ಸ್ ಇಲ್ಲ. ಆಗೊಬ್ರು ಫೋನ್ ಮಾಡಿದವರು ಕಾಲರ್ ಸಹ ಹೇಳಿದ್ರು, ಪಡುಬಿದ್ರಿ ಟು ಹೆಜ್ಮಾಡಿ, ಸಾರಿ ಸುರತ್ಕಲ್ ಟು ಇದಕ್ಕೆ ಹೆಜ್ಮಾಡಿಗೆ ಜಾಸ್ತಿ 15-20 ಕಿಲೋಮೀಟರ್ಸ್ ಇರ್ಬೋದು ಒಂದು ಟೋಲಿಂದ ಇನ್ನೊಂದು ಟೋಲಿಗೆ. ಆಬ್ವಿಯಸ್ಲಿ ಈಗ ಒಂದು ಸೈಡಿಗೆ 70-80 ರುಪೀಸ್ ಅಲ್ಲಿ ಚಾರ್ಜ್ ಉಂಟು, ಇಲ್ಲಿ ಸುರತ್ಕಲ್ ಟೋಲಲ್ಲಿ. ಇಲ್ಲಿ ನಮಗೆ 55 ರುಪೀಸ್ ಟೋಲ್ ಉಂಟು. ಸೊ ಅದಕ್ಕಿಂತ ನಮಗೆ ಕನ್ವೀನಿಯಂಟ್ ಆಗಿ ಬಸ್ಸಲ್ಲಿ ಹೋಗ್ಬೋದಲ್ಲ. ಮತ್ತೆ ಟೋಲ್ ಅವ್ರು ಹೇಳ್ತಾರೆ ನಮಗೆ ಲಾಸ್, ಟೋಲಲ್ಲಿ ಲಾಸ್ ಅಂತ. ನೀವು ಎರಡೆರಡು ಕಡೆ ಟೋಲ್ ಸಿಕ್ಕಿದಾಗ ನಾವೀಗ ಜನರಲ್ ಪರ್ಸನ್ ಹೇಗೆ ತಿಂಕ್ ಮಾಡಿದೆ? ನಾನು ಕಾರಲ್ಲಿ ಹೋದಾಗ ಪೆಟ್ರೋಲ್ ಹಾಕ್ಬೇಕು, ಡೀಸೆಲ್ ಹಾಕ್ಬೇಕು, ಪ್ಲಸ್ ನಾನು ಎರಡು ಕಡೆ ಟೋಲ್ ಕಟ್ಟಬೇಕು. ಅದೇ ನಾನು 30-45 ರುಪೀಸ್ ಪಡುಬಿದ್ರಿಯಿಂದ 45 ರುಪೀಸ್ ಕೊಟ್ಟು ನಾವು ಮ್ಯಾಂಗ್ಳೂರಿಗೆ ಆರಾಮ್ಸೆ ಹೋಗಿ ಬರ್ಬೋದು. ಅವಾಗ ಟೋಲ್ ಅವರಿಗೆ ಬೆನಿಫಿಟ್ ಹೇಗೆ ಆಗ್ತದೆ? ಟೋಲ್ ಅವ್ರು ಹೇಳಿದಾಗ ಹೇಳ್ತಾರೆ ನಾವು ಲಾಸ್ ಅಲ್ಲಿ ಇದ್ದೇವೆ, ನಮ್ಗೆ ಎಷ್ಟು ಕಲೆಕ್ಷನ್ ಬರ್ತಾ ಇಲ್ಲ. ಫಸ್ಟ್ ಆಫ್ ಆಲ್ ಕಲೆಕ್ಷನ್ ಬರೋದ ಮೇನ್ ರೀಸನ್ ಅಂತ, ಇವರದ್ದು ಪ್ಲಾನಿಂಗ್ ಇರಲಿಲ್ಲ. ಇಲ್ಲಿ ಅಲ್ಲಿ ಒಂದು ಓಲ್ಡ್ ಎಂಬೆಸಿ ರೋಡ್ ಇತ್ತು, ಅದೇ ಅದ್ರ ಬಿಟ್ಟು ಅವರು ಟೋಲ್ ಗೇಟ್ ಅನ್ನು ಮಾಡಿದರು. ಈಗ ಅಲ್ಲಿಗೆ ಸಹ ಟೋಲ್ ಗೇಟ್ ಹಾಕ್ಲಿಕ್ಕೆ ಸ್ಟಾರ್ಟ್ ಮಾಡಿ. ಅವತ್ತು ನಾವು ಡಿ ಸಿ ಅವ್ರ ಮೀಟಿಂಗ್ ಅಲ್ಲಿ ಪ್ರೊಟೆಸ್ಟ್ ಮಾಡಿದ್ರಿಂದ ಈಗ ಅಲ್ಲಿ ರಿಯಾಯಿತಿ ಕೊಟ್ಟಿದ್ದಾರೆ. ಅದು ಇವತ್ತು ಪ್ರಾಜೆಕ್ಟಲ್ಲೇ ಪ್ಲಾನಿಂಗಲ್ಲೇ ಫೇಲ್ಯೂರ್ ಆದಂಥದ್ದು. ಮತ್ತು ಇನ್ನೊಂದು ಅಂತ ಹೇಳಿದರೆ, ಅದು ಆ ಓಲ್ಡ್ ರೋಡ್ ಎಂಬೆಸಿ ರೋಡ್ ಅಂತ ಹೇಳಿದರೆ ಅಲ್ಲಿ ಮೋರ್ ದೆನ್ 5-6,000 ಮನೆ ಉಂಟು. ಇವನ್ ಕೋಡಿ ಇದುಂಟು, ಹಾರ್ಬರ್ ಜಟ್ಟಿ ಉಂಟು, ಬೇರೆ ಬೇರೆ ಧಾರ್ಮಿಕ ಸ್ಥಳಗಳು ಉಂಟು. ಅಲ್ಲಿ ತುಂಬ ರೆಸಿಡೆನ್ಷಿಯಲ್ ಏರಿಯಾ ಇರುವಂಥದ್ದು. ಅದರಿಂದ ಹೊರಗೆ ಬರಲಿಕ್ಕೆ, ಪಡುಬಿದ್ರಿಗೆ ಬರಲಿಕ್ಕೆ ನಾವು ಅಲ್ಲಿ ಹೇಗೆ ಹೋಗ್ಬೇಕಂತ ಹೇಳಿದರೆ, ಒಂದು ಡಿವಿಯೇಟರ್ ಅಲ್ಲಿ ಸುಜ್ಲಾನ್ ಕಂಪನಿಗೆ ಒಂದು ಓಪನಿಂಗ್ ಕೊಡೋ ಉದ್ದೇಶದಿಂದ, ಇವರು ಅವ್ರದ್ದು ವೆಹಿಕಲ್ ಹೋಗೋ ಉದ್ದೇಶದಿಂದ ಅಲ್ಲಿಂದ ಒಂದು 500 ಮೀಟರ್ದು 500 ಮೀಟರ್ ವರೆಗೆ ರಾಂಗ್ ಸೈಡಿಂದ ಬರಬೇಕು. ಅದರದ್ದು ಕೇಳಿದಾಗ ಅದಕ್ಕೆ ಹೇಳ್ತಾರೆ ಅದು ಇನ್ನೂ ನಮ್ಮ ಪ್ರೊಜೆಕ್ಟಲ್ಲಿ ಇಲ್ಲ, ಅದಕ್ಕೆ ಒಂದು ಬೈಪಾಸ್ ರೋಡ್ ಮಾಡಿಕೊಡಿ, ಸರ್ವಿಸ್ ರೋಡ್ ಮಾಡಿಕೊಡಿ ಅಂತ ಹೇಳಿದಾಗ ಅದಿಲ್ಲ. ಅಲ್ಲಿ ಎಷ್ಟು ಆಕ್ಸಿಡೆಂಟ್ ಆಗಿದೆ ಮೇಡಮ್, ಅದರ ಬಗ್ಗೆ NHAI ಅವರು ಯಾವುದು ಇದು ಮಾಡೋದಿಲ್ಲ. ಸಾರಿ ಫಾರ್ ಇಂಟ್ರಪ್ಷನ್ ಮೇಡಮ್, ಇನ್ನೊಂದು ಹೇಳ್ತೇನೆ. ಈಗ ಪ್ರತಾಪ್ ಶೆಟ್ಟಿ ನೇತೃತ್ವದಲ್ಲಿ ಅವ್ರು ಮಾಡಿದ್ರು, ನಿಜವಾಗಿ ತುಂಬ ಕೆಲಸ ಮಾಡಿದ್ದಾರೆ ನಿಜವಾಗಿ. ಆ್ಯಕ್ಚುಲಿ ಅವರೆಲ್ಲ ಒಟ್ಟಿಗೆ ತುಂಬ ಖರ್ಚು ಮಾಡಿದ್ದಾರೆ, ಅದಕ್ಕೆ ಸಿಕ್ಕಾಬಟ್ಟೆ ಖರ್ಚು ಮಾಡಿ. ಒಂದ್ಸಲ ಮಿನಿಸ್ಟರ್ ಹತ್ರ ಹೋಗಿ ಒಂದು 3-7-8 ಕಿಲೋಮೀಟರ್ ಬಗ್ಗೆ ಕನ್ಸೆಷನ್ಗೆ ಮಾತಾಡಿದ್ದು ಗೊತ್ತಿರ್ಬೋದು ಸರ್ ನಮಗೆ. ಆವಾಗ ಅದನ್ನು ಡಿನೈ ಮಾಡಿರೋರು ಯಾರು? ಇಲ್ಲಿಯವ್ರು ಯಾರು ಮಿನಿಸ್ಟರ್ ಅಲ್ಲ, ಈವನ್ ಸ್ಟೇಟ್ ಗೌರ್ಮೆಂಟ್ ಮಿನಿಸ್ಟ್ರಿ ಅದೆಲ್ಲ ಆಗೋದಿಲ್ಲ ಕಣ್ರಿ ಹೋಗು ಅಂತೇಳಿ ನಮಗಿದವರು ಹೇಳಲಿಲ್ಲ, ಯಾರು ಹೇಳಲಿಲ್ಲ, ಅಲ್ಲಿನ ಮಿನಿಸ್ಟ್ರು ಇದು ಆಗೋದಿಲ್ಲ ಅಂತ ಹೇಳಿದ್ರು. ಸಿ ಎಷ್ಟು ಗೊಂದಲ ಇದೆ ನೋಡಿ, ಇಲ್ಲಿ ಜನಪ್ರತಿನಿಧಿಗಳೇ ಅದಕ್ಕೆ ರೆಸ್ಪಾನ್ಸಿಬಿಲಿಟಿ, ಅಥವಾ ಹೋರಾಟಗಾರರು ಈ ರೀತಿ ಹೋರಾಟ ಮಾಡ್ತಾ ಇರೋದಾ? ಇದಕ್ಕೊಂದು ಕ್ಲಾರಿಟಿ ಇಲ್ಲ, ಯಾರಿಗೂ ಕ್ಲಾರಿಟಿ ಇಲ್ಲ.
ಯಾವ ಕ್ಲಾರಿಟಿ ಅಂತ ಪ್ರತಿಭಟನೆ ಮಾಡ್ತಾ ಇದ್ದಾರೆ ಅಂದ್ರೆ ಅವ್ರು ನಮ್ಮ ಬೆನಿಫಿಟ್ಗೋಸ್ಕರ ಅವ್ರು ಮಾಡಲೇಬೇಕಾಗ್ತದೆ. ನಾವು ವಿ ಆರ್ ದ ಸಫರರ್ ಅಲ್ವಾ, ಮಾಡ್ತಾ ಇರಬೇಕಾಗ್ತದೆ. ಆದರೆ ಈ ಕ್ಲಾರಿಟಿಯನ್ನು ಕೊಡಬೇಕಾದವ್ರು ಯಾರು ಅಂತ ರಮೇಶ್ ಸರ್ ಹೇಳಬೇಕಾಗ್ತದೆ. ಐ ಡೋಂಟ್ ನೋ ಆಕ್ಚುಲಿ. ಈಗ ಎಲ್ಲೆಲ್ಲಿ ನಮ್ಮ ಕೆಲಸಗಳು ಅರ್ಧ ಆಗಿದ್ದಾವೆ, ಬಾಕಿ ಉಳಿದಿದ್ದಾವೆ. ಈಗ ನಾನು ಬಂದು ಕೂಡಲೇ ನಾವು ನಮ್ಮ ಶಿಶುಮೋಹನ್ ಬಾಸ್, ನನ್ನ ಬಾಸು, ಕಂಟಿನ್ಯೂಸ್ ಸೀರಿಯಸ್ ಮೀಟಿಂಗ್ಸ್ ಮಾಡ್ತಾಯಿದ್ದೀವಿ. ಪಂಪೆಲಲ್ಲಿ ಆಲ್ರೆಡಿ ಅದು ಪ್ರೋಗ್ರೆಸ್ ಆಗ್ತಾಯಿದೆ, ಕುಂದಾಪುರದಲ್ಲಿ ಕೂಡ ಸ್ಟಾರ್ಟ್ ಆಗಿದೆ. ಪಡುಬಿದ್ರದ್ದು ಇವತ್ತು ನಾನು ಮಾಡಬೇಕಾಗಿತ್ತು, ಬಿಕಾಸ್ ಆಫ್ ಸಮ್ ಅದರ್ ಕಮಿಟ್ಮೆಂಟ್ ನಾನು ಮಾಡಲಿಕ್ಕಾಗಲ್ಲ. ವಿ ವಿಲ್ ಅಶ್ಯೂರ್ ಯು ದ್ಯಾಟ್ ಯು ವಿಲ್ ಹ್ಯಾವ್ ಗುಡ್ ರೋಡ್, ಸೇಫ್ ರೋಡ್ಸ್. ಥ್ಯಾಂಕ್ ಯು. ಹಾಗೆ ಸರ್, ಉಡುಪಿ ಮತ್ತು ದಕ್ಷಿಣ ಕನ್ನಡದಲ್ಲಿ ಈಗಾಗಲೇ ಸ್ಟಾರ್ಟ್ ಆಗಿದೆ ಫಾಸ್ಟ್ಯಾಗ್. ಫಾಸ್ಟ್ಯಾಗ್ ನೋಡಿ, ನಮಗೆ ಇವತ್ತಿಂದ ತುಂಬ ಜನ ನಮ್ಮನ್ನು ಅಪ್ರೋಚ್ ಮಾಡ್ತಾ ಇದ್ದಾರೆ. ನಾವು ಫ್ರೀಯಾಗಿ ಕೊಡ್ತೀವಿ ಅಂತ ಹೇಳಿ, ಜೀರೋ ಮನಿನಲ್ಲಿ ಕೊಡ್ತೀವಿ ಅಂತ ಹೇಳ್ತಲೇ ಪಬ್ಲಿಕ್ ರೆಸ್ಪಾನ್ಸ್ ತುಂಬ ಚೆನ್ನಾಗಿದೆ. ಅರಿವು ಜನರಿಗೆ ಈಗ ಪೇಪರಲ್ಲಿ ಬಂದಿದೆ, ಎಲ್ಲ ಎಲ್ಲ ಲೀಡಿಂಗ್ ನ್ಯೂಸ್ ಪೇಪರ್ಸಲ್ಲಿ ಬಂದಿದೆ. ಮತ್ತೆ ಜನಗಳಿಗೆ ನಾವು ಹೇಳ್ತಾ ಇದ್ದೀವಿ, ಟೋಲ್ ರೋಡ್ ಯೂಸರ್ಸ್ಗೆ ನಾವು ಹೇಳ್ತಾ ಇದ್ದೀವಿ. ಮತ್ತೆ ಜನ ಇವತ್ತು ನಮಗೆ ತುಂಬ ಜನ ಬರ್ತಾ ಇದ್ದಾರೆ. ನಾನು ಒಂದು ಸತ್ಯ ಹೇಳ ಮೇಡಮ್, ನನ್ನ ಅಪ್ಪ ಜೋಯಿಸರ್ ಆ್ಯಕ್ಚುಲಿ. ಈಗ ಫಾಸ್ಟ್ ಟ್ಯಾಗ್ ಡಿಜಿಟಲೈಸೇಷನ್ ಎಲ್ಲ ನಾವೆಲ್ಲ ಹೋಗಿ ಹಾತೆ ಆಗಿ ಬೀಳ್ತೀವಿ. ನಾವು ಹಾತೆ ಅದು ಲೈಟ್ ಇದನ್ನು ಮಾಡ್ತೀವಿ. ಕಡೆಗೆ ದುಡ್ಡು ಕಟ್ಟುವಾಗ ನಾಡ್ದು ಗೌರ್ಮೆಂಟಿಂದ ಸ್ಟಾಕ್ ಆಗ್ತದೆ, ಸರ್ವಿಸ್ ಟ್ಯಾಕ್ಸು, ಜಿ ಎಸ್ ಟಿ, ಇದಕ್ಕೆ ಸೆಸ್ಸು, ಗೆಸ್ಸು. ನೀವು ಹೊರಡುವಾಗ ಸಣ್ಣದಕ್ಕೆ ಹೊರಡ್ತೀರಾ, ಹೋಗುವಾಗ ಮನೆಯಲ್ಲಿ ಒಂದೇ ಜರಿ ಕೊಟ್ಟೆ ನಿಮಗೆ, ತಗೊಳ್ಳಿಕ್ಕೆ ಹೋಗಿರೋದು ನೀವು ಒಂದೇ ಸಾಮಾನು, ಮನೆ ಬರುವಾಗ ಮಾತ್ರ ನಿಮ್ಮ ಜರಿ ಕೊಟ್ಟೆ ಹರಿದಿರುತ್ತೆ. ಇದು ಮಾತ್ರ ನೂರಕ್ಕೆ ನೂರು. ಆದರೆ ಮಾಡಬಾರ್ದು, ಡಿಜಿಟೈಸ್ ಆಗಬಾರ್ದು ಅನ್ನುವ ಉದ್ದೇಶ ನಾನು ಹೇಳ್ತಾ ಇರೋದಲ್ಲ. ಯಾವುದೇ ವ್ಯವಸ್ಥೆಗೆ ಒಪ್ಕೊಳ್ತೀವಿ, ಆ ವ್ಯವಸ್ಥೆ ಅದೇ ರೀತಿಯಲ್ಲಿ ಇರ್ತದೆ ಅಂತ ಹೇಳೋದು ಗ್ಯಾರಂಟಿ ಅಲ್ವೇ ಅಲ್ಲ. ಬೇಡ, ನೀವು ಸರ್ವಿಸ್ ಟ್ಯಾಕ್ಸನ್ನೇ ನೀವು ತಗೊಳ್ಳಿ. ಈಗ ಜಿ ಎಸ್ ಟಿ ಸರ್ವೆ ಮೊದಲು ಎಲ್ಲಿ 4%ಗಿಂತ 11% ಜಾಸ್ತಿ ಇತ್ತು, 10.2% ಸರ್ವಿಸ್ ಟ್ಯಾಕ್ಸ್ ಇತ್ತು. ಈಗ ಜಿ ಎಸ್ ಟಿಲಿ 18% ಇದೆ. ನಾವು ಇಂಡೈರೆಕ್ಟ್ ಆಗಿ ನಾವು ಅದನ್ನು ಒಪ್ಕೋತೀವಿ, ಆಮೇಲೆ ಅದು ನಮಗೆ ಬೇಕೇ ಆಗಿರುತ್ತೆ, ಗೊತ್ತಾಗುದಿಲ್ಲ ನಮ್ಗೆ. ಅಷ್ಟೊತ್ತಿಗೆ ನಾವು ಅದಕ್ಕೆ ಹೊಂದ್ಕೊಂಡು ಬಿಟ್ಟಿರ್ತೀವಿ, ಬಿಡೋಕಾಗಲ್ಲ ನಮ್ಗೆ. ವ್ಯವಸ್ಥೆಯಿಂದ ವಾಹನ ಸವಾರಿಗೆ ಟೈಮ್ ಉಳಿಯುತ್ತೆ, ಅಲ್ಲಿದ್ದ ಅಲ್ಲಿ ಕೆಲಸ ಮಾಡ್ತಾ ಇರ್ತಾರಲ್ಲ ಅವರು, ಅವ್ರ ಕತೆ ಏನೇನು ಅವ್ರ ಕೆಲಸ. ಇವ್ರು ವಾಹನ ಸವಾರರು ಹೋಗ್ತಾ ಇರ್ತಾರೆ, ಅವ್ರ ಟೈಮ್ ಉಳಿಯುತ್ತೆ ಸರ್ ಅಲ್ಲಿ ವರ್ಕ್ ಮಾಡೋರು. ನನ್ನ ಲೆಕ್ಕದಲ್ಲಿ ಫಾಸ್ಟ್ಯಾಗ್ ಆಗೋ ಮುಗಿಯೋದ್ರೊಳಗೆ ರಮೇಶ್ ಸರ್ ನಿಮ್ದೊಂದು 10 kg ಕಡಿಮೆ ಸರ್. ಮತ್ತೊಂದು ಫಾಸ್ಟ್ಯಾಗ್ ಅಲ್ಲಿ ಈಗ ನಾವು ಒಂದ್ ಸೈಡ್ ಹೋಗುವಾಗ ಫಾಸ್ಟ್ಯಾಗ್ ಎಷ್ಟು ಕಟ್ ಆಗ್ತದೆ? ಈಗ ನೋಡಿ, ಎಸ್ ನಿಮಗೆ ಅದು ಈಗ ಒಂದು ಟೋಲ್ ಪ್ಲಾಜಾದಲ್ಲಿ ಅಪ್ ಆ್ಯಂಡ್ ಡೌನ್ ನಿಮಗೆ ಎರಡು 2-way ಟ್ರಿಪ್ಗೆ ₹65 ಇರ್ತದೆ ಅನ್ಕೊಳ್ಳಿ. ನಾನು ಎಕ್ಸಾಂಪಲ್ ಹೇಳೋದು, ನಾನು ಯಾವುದೇ ಪರ್ಟಿಕ್ಯುಲರ್ ಟೋಲ್ ಪ್ಲಾಜಾ ಮಾತಾಡ್ತಿಲ್ಲ, ಒಂದು ಎಕ್ಸಾಂಪಲ್ ಉದಾಹರಣೆ ನಾನು ಕೊಡ್ತೇನೆ. ನಿಮಗೆ ಒಂದ್ಸತಿ ಈ ಕಡೆಯಿಂದ ಹೋದಾಗ ₹40 ಕಟ್ಟಾಗ್ತದೆ, 24 hours ಒಳಗೆ ಬಂದಾಗ ಇನ್ನು ಬಾಕಿ ₹25 ಕಟ್ಟಾಗ್ತದೆ. 24 hours ಆನಂತರ ಬಂದರೆ ಮತ್ತೆ ಆ ಕಡೆಯಿಂದ ಬರೋದು ₹40 ಕಟ್ಟಾಗ್ತದೆ. 24 hours ಒಳಗೆ ವಾಪಸ್ ಹೋದ್ರೆ ಮತ್ತೆ 25 ಅಂದ್ರೆ ಅದು ಅದು ಗೆಜೆಟ್ ರೂಲ್ ಫಾಲೋ ಆತರ ಅದು ಒಂದ್ಸತಿ ವಿದಿನ್ 24 hours ಅಷ್ಟೇ ಕಟ್ ನಿಮ್ಮ ನಮ್ಮ ಟೋಲ್ ಪ್ಲಾಜಾದಲ್ಲಿ ಏನು ಗೆಜೆಟ್ ಇದೆ ಆ ಅದು ರೂಲ್, ಅದು ರೂಲ್ ಬುಕ್, ಅದು ಆ ರೂಲ್ ಬುಕ್ ಸಾಫ್ಟ್ವೇರ್ ಅಲ್ಲಿ ಇಟ್ಟಿರ್ತೀವಿ. ಈಗ ಎಲ್ಲೋ ಒಂದ್ ಕಡೆಯಲ್ಲಿ ಒಂದು ರೇಟ್ಗಿಂತ 1 kilometer ಆಚೆಗಿರ್ತಾನೆ ಅಂತ ಇಟ್ಕೊಳ್ಳಿ. ಅವ ಯು ಆರ್ ಗೋಯಿಂಗ್ ಟು ಗಿವ್ ಎಕ್ಸಾಮ್ ಫಾರ್ 7 kilometer, ಈಸ್ ಇಟ್ 8 kilometer? ಆಗ ಅವನಿಗೆ ₹65 ಅನ್ನೋ ತುಂಬ ಹೆವಿ ಆಗುವಂತ ಅಂತ ಹಾಗೆ ಅನ್ಸಲ್ವ ಸರ್? ಅದು ನಾವು ಡಿಫೈನ್ ಮಾಡೋಕ್ಕಾಗಲ್ಲ ಸರ್. ಇದು ಇದು ಇದೆಲ್ಲ ಸುಪ್ರೀಂ ಕೋರ್ಟಲ್ಲಿ ಸುಮಾರು ಕೇಸ್ಗಳು ಮಾಡಿ ಸುಪ್ರೀಂ ಕೋರ್ಟ್ ಹ್ಯಾಸ್ ಕನ್ಕ್ಲೂಡೆಡ್ ದಟ್ ಹೇಳಲಿಕ್ಕೆ ಇಷ್ಟಪಡುವಂತದ್ದು ಡಿಜಿಟಲೈಸೇಷನ್ ಇಸ್ ಗುಡ್ ನಾಟ್ ಬ್ಯಾಡ್, ಬಟ್ ಇಂಪ್ಲಿಮೆಂಟೇಷನ್ ಶುಡ್ ಬಿ ಅದು ಆ ತರ ಇಂಪ್ಲಿಮೆಂಟೇಷನ್ ಆಗಿರಬೇಕು. ಅದನ್ನ ಇಂಪ್ಲಿಮೆಂಟೇಷನ್ ಜನರಿಗೆ ಮಾಹಿತಿ ಕೊಟ್ಟು ಆದ ನಂತರ ಇಂಪ್ಲಿಮೆಂಟೇಷನ್ ಮಾಡುವಂಥದ್ದು ಎರಡನೇದು. ಮೂರನೇದಂತ ಹೇಳಿದ್ರೆ ಇದರಲ್ಲಿ ತುಂಬಾ ಗೊಂದಲ ಉಂಟು, ಈ ಫಾಸ್ಟ್ಯಾಗ್ ಅಲ್ಲಿ ತುಂಬಾ ಗೊಂದಲ ಉಂಟು. ಈಗ ನನಗೇನೆ ತುಂಬಾ ಗೊಂದಲ ಉಂಟು, ನನ್ನೊಟ್ಟಿಗೆ ಇನ್ನು ಕೇಳಬೇಕಿದ್ರೆ 3-4 questions ನಾನು ಸರಿಗೆ ಬೇಕಾದ್ರೆ ಕೇಳ್ತೇನೆ, ಅಷ್ಟು ಗೊಂದಲ ನಮಗೆ ಉಂಟು. ಈ ಫಾಸ್ಟ್ಯಾಗ್ ನ ಇಂಪ್ಲಿಮೆಂಟೇಷನ್ ಮಾಡೋದ್ರಿಂದ ಜನರಿಗೆ ನಾನೇನು ಬೆನಿಫಿಟ್ ಅಂತ ಹೇಳಲಿಕ್ಕೆ ಇಷ್ಟಪಡೋದಿಲ್ಲ. ಟೈಮ್ ಸೇವ್ ಆಗ್ಬೋದು ಒಂದು ಬಿಟ್ಟರೆ, ಮತ್ತೆ ಜನರಿಗೆ ಲಾಸ್ ಅದರಿಂದ. ಎಂತ ಕೇಳಿದ್ರೆ ನಮ್ಮ ದುಡ್ಡು ಗೌರ್ಮೆಂಟ್ ಇವರು ಡಿ ಆರ್ ಇವರಿಗೆ ಕಾಂಟ್ರಾಕ್ಟರ್ಗೆ ನಾವು ಡೆಪಾಸಿಟ್ ಇಡುವಂಥದ್ದು, ಅವರಿಗೆ ಇಂಟ್ರೆಸ್ಟ್ ಬರುವಂಥದ್ದು.
ಮೇಬಿ ಇಂಡೈರೆಕ್ಟ್ಲಿ ದೇ ವಿಲ್ ಗೋ ಫಾರ್ ದ ಬ್ಯಾಂಕ್ ಆರ್ ಸಮ್ ಎನಿಥಿಂಗ್, ಅದು ಅವರ ಒಂದು ಯಾವುದವ್ರು ಇನ್ವೆಸ್ಟ್ಮೆಂಟ್ ಮಾಡಿರ್ತಾರೆ, ಅದಕ್ಕೆ ನಮ್ಮ ಸೈಡಿಂದ ಯಾರು ಯಾರು ರೋಡ್ ಟ್ಯಾಕ್ಸ್ ಪೇಯರ್ ಇದ್ದಾರೆ ಅವರು ಅದಕ್ಕೆ ನಾವು ಡೆಪಾಸಿಟ್ ಕೊಟ್ಟಾಗಿ ಆಗ್ತಾ ಉಂಟಷ್ಟೇ. ಈಗ ಡಿಜಿಟಲೈಸೇಷನ್ ಇದು ಎಲ್ಲದು ಯಾವುದೇ ನನಗೆ ನಾಗರಿಕರಿಗೆ ಅನುಕೂಲ ಆಗೋದು ಕೊಟ್ಟಿಗೆ ರಿಸ್ಕ್ ಕವರೇಜ್ ಇರಬೇಕು ಅಂತ ನಾನು ಅನ್ಕೋತೀನಿ. ಯಾವುದೇ ಇದು ಇದೆಲ್ಲ ಡಿಜಿಟಲೈಸೇಷನ್ ಯಾವುದೇ ಇರಲಿ ನಾಗರಿಕರಿಗೆ ಗೊಂದಲ ಇರಬಾರ್ದು, ರಿಸ್ಕ್ ಕವರೇಜ್ ಇರಬೇಕು. ಯಾಕಂದರೆ ಅವನು ಈಗಿನ ರಸ್ತೆಯ ಇದರಲ್ಲಿ ಅವನು ತುಂಬ ಅಪಾಯದಲ್ಲೇ ಇದ್ದಾನೆ. ರಸ್ತೆ ಒಳ್ಳೆದಿದೆ, ಹೊಂಡ ಇಲ್ಲ, ವೇಗವಾಗಿ ಹೋಗ್ತಾನೆ, ಎಲ್ಲದೂ ಸರಿಯೇ. ಆದರೆ ಎಲ್ಲಿಯೂ ಅದೊಂದು ಪರ್ಫೆಕ್ಟ್ ಆಗಿರ್ತಕ್ಕಂಥ ವ್ಯವಸ್ಥೆಗಳು ಅಲ್ಲೆಲ್ಲೋ ಇಲ್ಲ ಅಂತ ಅಂದ್ಕೊಳ್ತೀನಿ ನಾನು. ಅದು ರಮೇಶ್ ಅವರವರು ಹೇಗೆ ಅದನ್ನು ಎಲಾಬ್ರೇಟ್ ಮಾಡ್ತಾರೋ ಗೊತ್ತಿಲ್ಲ. ಆದರೆ ಈಗ ನಿಮ್ಮ ಯೂ ಟರ್ನ್ ಇರ್ಬೋದು, ಕೆಲವು ಕಡೆ ಸಂತೆಕಟ್ಟೆ ಜಂಕ್ಷನ್, ಸಂತೆಕಟ್ಟೆ ಜಂಕ್ಷನ್ ಅನ್ನುವಂಥದ್ದು ನೀವು ನೋಡಿದಿರಿ ಸರ್, ಅದು ನಾನು ಐ ಡೋಂಟ್ ಥಿಂಕ್ ಇಟ್ ಈಸ್ ಗೋಯಿಂಗ್ ಟು ಬಿ ಸಾಲ್ವ್ ಇನ್ ನಿಯರ್ ಟರ್ಮ್. ಪ್ರತಿ ಸಲ ಬಂದಾಗ ಹೀಗೆ ಆಗ್ತದೆ. ಅದ್ರ ಬಗ್ಗೆ ರಮೇಶ್ ಕೂಡ ನಮ್ಮ ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕೆ ಧನ್ಯವಾದಗಳು. ಹಾಗೆ ಸರ್ ಹೇಳಿದ್ರು ಟೈಮ್ ಇಲ್ಲ ಅಂತ ಹೇಳಿದ್ರು, ಆದ್ರೂ ಸಹ ನಮ್ಮ ಜೊತೆ ಒಂದು ಮುಕ್ಕಾಲು ಗಂಟೆ ಹೊತ್ತು ಕೂತ್ಕೊಂಡು ಇನ್ಫಾರ್ಮೇಶನ್ ಅನ್ನ ಕೊಟ್ಟಿದ್ದೀರಾ ಸರ್, ನಿಮ್ಗೆ ಕೂಡ ಧನ್ಯವಾದಗಳು. ಎಸ್ ವೀಕ್ಷಕರೇ ನೋಡಿದ್ರಲ್ಲ, ಇವತ್ತಿನ ಇದಾಗಿತ್ತು 6 PM ಲೈವ್ ಫಾಸ್ಟ್ ಟ್ಯಾಗ್. ಯಾಕೆ ನಿರಂತರ ಸುದ್ದಿ ಹಾಗೂ ಮನೋರಂಜನೆಗಾಗಿ ನೋಡ್ತಾ ಇರಿ ದೈಜಿವ 24x7.